दिस इज इलेक्ट्रॉनिक मेजरमेंट एंड इंस्ट्रूमेंट सब्जेक्ट, कोर्स कोड इज 15EC 3040, सेमेस्टर इज थर्ड सेमेस्टर। टुडे वी विल स्टडी याव चैप्टर है, चैप्टर नेम एंड पर बेसिक ऑफ मेजरमेंट्स, बेसिक्स ऑफ मेजरमेंट्स। ओके, बेसिक्स ऑफ मेजरमेंट इज द फर्स्ट चैप्टर। Okay, the basics of measurement is first chapter. Okay, fine. Okay, you know, this subject only, in this electronic and measurement and instrumentation only, we have total six chapters. First is basics of measurement. Second is transducer. Third is analog meters. Fourth is testing measurement. Fifth, digital meter. Sixth one is instrument maintenance. Total R chapter. You know. Today we are going to discuss about ಬೇಸಿಕ್ಸ್ ಆಫ್ ಮೇಜರ್ಮೆಂಟ್, ಬೇಸಿಕ್ಸ್ ಆಫ್ ಮೇಜರ್ಮೆಂಟ್ ಇದೆಯಲ್ಲ, ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದು. ಓಕೆ, ಇದು 7 hour ಚಾಪ್ಟರ್, ಇದರೊಳಗೆ 20 marks ಕೇಳ್ತಾರೆ. ಎಷ್ಟು ಪರ್ಸೆಂಟ್? 13% ವೇಟೇಜ್ ಇದೆ. ಎಷ್ಟು ಮಾರ್ಕ್ಸ್ ಕೇಳ್ತಾರಪ್ಪ? 20 marks. 100 marks ಒಳಗೆ 20 marks ಕೇಳ್ತಾರೆ, 13% ವೇಟೇಜ್ ಇದೆ. ದಟ್ ಈಸ್ ಬೇಸಿಕ್ಸ್ ಆಫ್ ಮೇಜರ್ಮೆಂಟ್. ಅಂದ್ರೆ ಬೇಸಿಕ್ ಮೇಜರ್ಮೆಂಟ್ ಅಂದ್ರೆ ಅದ್ರಾಗ ಏನೇನು ಟರ್ಮಿನಾಲಜೀಸ್ ಯೂಸ್ ಆಗ್ತಾವ ಅದನ್ನ ನಾವು ಈ ಚಾಪ್ಟರ್ ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ಅದಾದ್ಮೇಲೆ ಸೆಕೆಂಡ್ ಚಾಪ್ಟರ್ ಇರೋದು transducers. In this chapter we are going to study the different types of transducers. Similarly, analog meters, multimeters iruttala adaralli analog irutte digital irutte. Analog meters andre enu adar bagge kalitivi. Testing instrument CRO, function generator, amele digital meters, and last one is instrument maintenance. Idar bagge ella kalitivi. Fine. Okay, now let's see the what are all the contents are there in basics of measurement. In it one, basics of measurement, it is of 7 hours. Aitha idralli 20 marks ketarappa, 20 marks ee chapter alli ketar. Okay, idralli enen idide ee content alli, ee chapter alli content enen ide? Basics of measurement oluga first topic irodhu necessity of measurements. Andre now measurement yak maadbeku, why do we need the measurement? Okay, amele adralli enen involve aagtav measure maadbekara enen bekagutte, that is first point. Amele what is direct measurement and what is indirect measurement? Direct measurement andre na, indirect measurement andre adan telkobeku. Then basic terminology as well as the dynamic characteristics of the instrument. Basic terminologies andre kelon terms use martara, like accuracy, precision, resolution andre na, avu adar bagge navu telkotivi. Adan mele generalized electronic measurement system andre na, adar bagge navu study martivi. Amele different types of errors. ಎರರ್ಸ್ ಅಂದ್ರೆ ಯಾವ? ಗ್ರಾಸ್ ಎರರ್, ಸಿಸ್ಟಮೆಟಿಕ್ ಎರರ್, ರ್ಯಾಂಡಮ್ ಎರರ್. ಆಮೇಲೆ ಎರರ್ ಯಾವ್ಯಾವ ಥರ ಅಲ್ಲಿಂದ ಎರರ್ ಬರ್ತಾವ, ಸೋರ್ಸಸ್ ಆಫ್ ಎರರ್ಸ್ ಎಲ್ಲೆಲ್ಲಿಂದ ಬರ್ತಾವಪ್ಪ ಅದ್ರ ಬಗ್ಗೆ ತಿಳ್ಕೊತೀವಿ. ಆಮೇಲೆ ಸ್ಟ್ಯಾಟಿಸ್ಟಿಕಲ್ ಅನಾಲಿಸಿಸ್ ಅಂತಿದೆ ಅದ್ರ ಬಗ್ಗೆ. ದೆನ್ ಸ್ಟ್ಯಾಂಡರ್ಡ್ಸ್, ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಟ್ಯಾಂಡರ್ಡ್ಸ್ ಅಂತ ಬರ್ತಾವ. ಪ್ರೈಮರಿ ಸ್ಟ್ಯಾಂಡರ್ಡ್, ಸೆಕೆಂಡರಿ ಸ್ಟ್ಯಾಂಡರ್ಡ್, ವರ್ಕಿಂಗ್ ಸ್ಟ್ಯಾಂಡರ್ಡ್, IEEE ಎಟ್ಸೆಟ್ರಾ. ಆ್ಯಂಡ್ ದ ಲಾಸ್ಟ್ ಬಟ್ ಒನ್ ಈಸ್ ಕಂಪ್ಯಾರಿಸನ್ ಬಿಟ್ವೀನ್ AC ಅಂಡ್ DC ಬ್ರಿಡ್ಜಸ್. ಆ್ಯಂಡ್ ದ ಲಾಸ್ಟ್ ಟಾಪಿಕ್ ಇಟ್ is Wheatstone bridge and its applications. Istella content ide, that is for 7 hours and it covers 20 marks. Fine, now we will start with the today's session. In today's session content is as follows, that is necessity of measurement. Measurement now edak maadbeku, first point. Second point, direct measurement andre na, indirect measurement andre adadmele ಮೇಜರ್ಮೆಂಟ್ ಒಳಗೆ ಕೆಲವೊಂದು ಟರ್ಮ್ಸ್ ಬರ್ತಾವೆ. ಬೇಸಿಕ್ ಟರ್ಮಿನಾಲಜಿ ಹೆಂಗೆ ನಾವು ಎಲೆಕ್ಟ್ರಾನಿಕ್ ಒಳಗೆ ಕರೆಂಟ್ ಅಂದ್ರೆ ಏನು, ವೋಲ್ಟೇಜ್ ಅಂದ್ರೆ ಏನು ತಿಳ್ಕೊತೀವಲ್ಲ, ಅದೇ ಥರ ಮೇಜರ್ಮೆಂಟ್ ಒಳಗೆ ಕೆಲವೊಂದು ಬೇಸಿಕ್ ಟರ್ಮಿನಾಲಜೀಸ್ ಬರ್ತಾವೆ, ಅಂದ್ರೆ ಬೇಸಿಕ್ ಟರ್ಮ್ಸ್ ಬರ್ತಾವೆ. ಅಂದ್ರೆ ರೆಸೊಲ್ಯೂಷನ್, ಅಕ್ಯೂರೆಸಿ, ಹಂಗಂದ್ರೆ ಏನಂತ ತಿಳ್ಕೊಬೇಕು ನಾವು. ಅದೇ ಥರ ಡೈನಾಮಿಕ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಇನ್ಸ್ಟ್ರೂಮೆಂಟ್ ಅಂತ ಬರ್ತಾವೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದು. ಫೈನ್, ಓಕೆ, ಶಾಲಿ ಸ್ಟಾರ್ಟ್ ಮಾಡೋಣಪ್ಪ. ಓಕೆ, ತಿಳಿತಾ ಇದೆ ನಾ ಹೇಳ್ತಾ ಇರೋದೇನು? ಭಾಳ ಫಾಸ್ಟ್ ಆಗ್ತಾ ಇದೆ, ತಿಳಿತಾ ಇದೆ ರೂಪ ಎವ್ರಿ ಒನ್? ದ ಫಸ್ಟ್ ಟಾಪಿಕ್ ಈಸ್ ನೆಸೆಸಿಟಿ ಆಫ್ ಮೇಜರ್ಮೆಂಟ್. ಮೇಜರ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗೆ ಏನೇನ್ ಬೇಕು, ಅವ್ರು ಯಾಕೆ ಮೇಜರ್ಮೆಂಟ್ ಮಾಡ್ಬೇಕು? ಏನು ನೆಸೆಸಿಟಿ ಆಫ್ ಮೇಜರ್ಮೆಂಟ್ ಅಂದ್ರೆ ವಿ ಮಸ್ಟ್ ರಿಮೆಂಬರ್ ದೀಸ್ ಫಾಲೋವಿಂಗ್ ಪಾಯಿಂಟ್ಸ್, ದಿಸ್ ಪಾಯಿಂಟ್, ದಿಸ್ ಪಾಯಿಂಟ್, ದಿಸ್ ಪಾಯಿಂಟ್, ದಿಸ್ ಪಾಯಿಂಟ್ ಅಂಡ್ ದಿಸ್ ಪಾಯಿಂಟ್. ಇಟ್ಸ್ ವೆರಿ ಸಿಂಪಲ್. ಫಸ್ಟ್ ವಿ ವಿಲ್ ಅಂಡರ್ಸ್ಟ್ಯಾಂಡ್ ವಾಟ್ ಈಸ್ ಮೇಜರ್ಮೆಂಟ್. ಕ್ಯಾನ್ ಎನಿಬಡಿ ಟೆಲ್ ಮಿ ವಾಟ್ ಈಸ್ ಮೇಜರ್ಮೆಂಟ್? ಮೇಜರ್ಮೆಂಟ್ ಅಂದ್ರೆ ಏನಪ್ಪ, ನೀವು ಓನ್ ವರ್ಡ್ಸ್ ಒಳಗೆ ಹೇಳ್ರಿ. What do you mean by measurement? ಒಂದು ವಸ್ತುವಿನ
ಗುಡ್ ವೆರಿ ಗುಡ್. ಯಾರು ಹೇಳಿದ್ರು, ಯಾರ ಹೆಸರು ಹೇಳ್ರಿ? ದರ್ಶನ್. ಓಕೆ, ನೀವು ಆನ್ಸರ್ ಹೇಳ್ತೀನಿ, ನಿಮ್ ಹೆಸರು ಹೇಳಿ ಆಮೇಲೆ ಆನ್ಸರ್ ಹೇಳಿ. ಓಕೆ, ವೆರಿ ಗುಡ್ ದರ್ಶನ್, ಯು ಆರ್ ಕರೆಕ್ಟ್. ಎನಿಬಡಿ ಎಲ್ಸ್? ಮತ್ತೆ ಯಾರು ಹೇಳ್ತೀರಿ? ಮೇಜರ್ಮೆಂಟ್ ಅಂದ್ರೆ ಏನು? ವಾಟ್ ಡು ಯು ಮೀನ್ ಬೈ ಮೇಜರ್ಮೆಂಟ್? ಎನಿವನ್? ಓಕೆ ಫೈನ್. ಈಗ ದರ್ಶನ್ ಏನು ಹೇಳಿದ್ರಲ್ಲ, ಯಾವುದೋ ಒಂದು ವಸ್ತುದ ಉದ್ದ ಅಗಲ ನಾವು ಏನು ಚೆಕ್ ಮಾಡ್ತೀವಿ ಅದಕ್ಕೆ ಮೆಜರ್ಮೆಂಟ್ ಅಂತಾರೆ. ಅದು ಉದ್ದ ಅಗಲಲ್ಲ, ಅದು ಕಲರ್ ಇರ್ಬೋದು, ಹೈಟ್ ಇರ್ಬೋದು, ವೇಟ್ ಇರ್ಬೋದು, ಡೆನ್ಸಿಟಿ ಇರ್ಬೋದು, ಇಟ್ ಕುಡ್ ಬಿ ಎನಿಥಿಂಗ್. ವಾಟ್ ಈಸ್ ಮೇಜರ್ಮೆಂಟ್? ಮೇಜರ್ಮೆಂಟ್ ಅಂದರೆ ಇಟ್ ಈಸ್ ಡಿಟರ್ಮೈನಿಂಗ್ ದಿ ಫಿಸಿಕಲ್ ಕ್ವಾಂಟಿಟಿ ಆರ್ ಫಿಸಿಕಲ್ ವೇರಿಯಬಲ್. ತಿಳಿತಾ ಇದೆಯಲ್ಲ, ಫಿಸಿಕಲ್ ಕ್ವಾಂಟಿಟಿ ಅಂದ್ರೆ ಇಟ್ ಮೇ ಬಿ ಟೆಂಪರೇಚರ್, ಇಟ್ ಮೇ ಬಿ ಪವರ್, ಇಟ್ ಮೇ ಬಿ ವೋಲ್ಟೇಜ್, ಇಟ್ ಮೇ ಬಿ ಕರೆಂಟ್, ಆರ್ ಇಟ್ ಮೇ ಬಿ ಇಂಪಿಡೆನ್ಸ್, ಈವನ್ ಇಟ್ ಮೇ ಬಿ ಲೆಂತ್. ಆಸ್ ಯು ಸೇಡ್, ಈಗ ನೀವು ಹೇಳಿದ್ರಲ್ಲ ಲೆಂತ್, ಉದ್ದನೂ ಇರ್ಬೋದು, ವಿಡ್ತ್ ಅಗಲನೂ ಇರ್ಬೋದು. ಓಕೆ, ದಟ್ ಈಸ್ ಕಾಲ್ಡ್ ಮೇಜರ್ಮೆಂಟ್. ಅಂಡ್ ದಿಸ್ ಕ್ಯಾನ್ ಬಿ ಮೇಜರ್ಡ್ ವಿತ್ ದ ಹೆಲ್ಪ್ ಆಫ್ ಡೈರೆಕ್ಟ್ ಆರ್ ಇನ್ಡೈರೆಕ್ಟ್ ಮೆಥಡ್. ಮುಂದೆ ನೋಡೋಣ ನಾವು ಡೈರೆಕ್ಟ್ ಮೆಥಡ್ ಅಂದ್ರೆ ಏನು, ಇನ್ಡೈರೆಕ್ಟ್ ಮೆಥಡ್ ಅಂದ್ರೆ ನೋಡೋಣ. ಐ ರಿಪೀಟ್, ಮೇಜರ್ಮೆಂಟ್ ಅಂದ್ರೆ ಇಟ್ ಈಸ್ ಡಿಟರ್ಮೈನಿಂಗ್ ದಿ ಫಿಸಿಕಲ್ ಕ್ವಾಂಟಿಟಿ ಆರ್ ಫಿಸಿಕಲ್ ವೇರಿಯಬಲ್, ಎರಡೂ ಒಂದ. ಇವ್ ನೋಡ್ರಿ, ಫಿಸಿಕಲ್ ಕ್ವಾಂಟಿಟಿ ಅಂದ್ರೂ ಒಂದ. ಫಿಸಿಕಲ್ ಕ್ವಾಂಟಿಟಿ ಅದಕ್ಕಂತಾರಪ್ಪ, ಹೈಟ್ ಅಂದ್ರೆ ನೀವು, ದಟ್ ಈಸ್ ಫಿಸಿಕಲ್ ಕ್ವಾಂಟಿಟಿ. ಉದ್ದ ಫಿಸಿಕಲ್ ಕ್ವಾಂಟಿಟಿ, ತಿಳಿಯುತ್ತಲ್ಲ ಫಿಸಿಕಲ್ ಕ್ವಾಂಟಿಟಿ, ದಿಸ್ ಈಸ್ ದಿ ಫಿಸಿಕಲ್ ಕ್ವಾಂಟಿಟಿ ಆಯ್ತು. ಹೈಟ್ ಆತ, ವೇಟ್ ಆತ, ಇದಕ್ಕೆ ಫಿಸಿಕಲ್ ಕ್ವಾಂಟಿಟಿ ಅಂತಾರ, ಫಿಸಿಕಲ್ ವೇರಿಯಬಲ್ ಅಂತಾರ. ಇದನ್ನ ಫೈಂಡ್ ಮಾಡಕ್ ಏನ್ ಏನಂತಾರಲ್ಲ, ಮೇಜರ್ಮೆಂಟ್ ಅಂತಾರ. ಡಿಟರ್ಮೈನಿಂಗ್ ದಿ ಫಿಸಿಕಲ್ ಕ್ವಾಂಟಿಟಿ ಆರ್ ಫಿಸಿಕಲ್ ವೇರಿಯಬಲ್, ದಿಸ್ ಮೇ ಬಿ ಟೆಂಪರೇಚರ್, ಪವರ್, ವೋಲ್ಟೇಜ್, ಕರೆಂಟ್, ಇಂಪಿಡೆನ್ಸ್, ಲೆಂತ್, ವಿಡ್ತ್, ಇಟ್ ಕುಡ್ ಬಿ ಎನಿಥಿಂಗ್. ಆಯ್ತಾ, ಇದನ್ನ ನಾವು ಡೈರೆಕ್ಟ್ ಮೇಜರ್ ಮಾಡಬಹುದು, ಇನ್ಡೈರೆಕ್ಟ್ ಮೇಜರ್ ಮಾಡಬಹುದು. ತಿಳಿಯುತ್ತಾ? ನಂಬರ್ ಒನ್. ನಂಬರ್ ಟೂ, ಮೇಜರಿಂಗ್ ಇನ್ಸ್ಟ್ರೂಮೆಂಟ್ ಅಂದ್ರೆ ಏನಪ್ಪ? ವಾಟ್ ಡಿ ಮೀನ್ ಬೈ ಮೇಜರಿಂಗ್ ಇನ್ಸ್ಟ್ರೂಮೆಂಟ್? ಕ್ಯಾನ್ ಎನಿಬಡಿ? ಮೇಜರ್ಮೆಂಟ್ ಅಂದ್ರೆ ಗೊತ್ತಾಗಲ್ಲ, ಸಿಂಪಲ್. ಮೇಜರ್ಮೆಂಟ್ ಅಂದ್ರೆ ಡಿಟರ್ಮೈನಿಂಗ್ ದಿ ಫಿಸಿಕಲ್ ಕ್ವಾಂಟಿಟಿ ಬೈ ಡೈರೆಕ್ಟ್ ಆರ್ ಇನ್ಡೈರೆಕ್ಟ್ ಮೆಥಡ್. ಮೇಜರಿಂಗ್ ಇನ್ಸ್ಟ್ರೂಮೆಂಟ್ ಅಂದ್ರೆ ಏನು? ಮೆಜರ್ ಮಾಡೋದಕ್ಕೆ ಯೂಸ್ ಮಾಡುವಂತ ಅದು ವಸ್ತು. ವೆರಿ ಗುಡ್. ಉಳ್ಕಿದವ್ರು ಅದಾರಲ್ಲ ಸೈಫ್, ಎಲ್ಲದಾರ ಉಳ್ಕಿದವ್ರಲ್ಲ. ಓಕೆ, ಮೇಜರಿಂಗ್ ಇನ್ಸ್ಟ್ರೂಮೆಂಟ್ ಅಂದ್ರೆ ವೆರಿ ಸಿಂಪಲ್ ಅಪ್ಪ. ಈಗ ನಾ ಏನೋ ಮೇಜರ್ ಮಾಡ್ಬೇಕು, ಫಾರ್ ಎಕ್ಸಾಂಪಲ್ ಲೆಂತ್ ಮೇಜರ್ ಮಾಡ್ಬೇಕು, ನಾ ಏನ್ ಮಾಡ್ತೀನಿ? ಒಂದ್ ಟೇಪ್ ತಗೊಂಡು ನಾ ಏನ್ ಮಾಡ್ತೀನಿ, ಲೆಂತ್ ಚೆಕ್ ಮಾಡ್ತೀನಿ. ಹೌದಪ್ಪ, ದಟ್ ಈಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್. ಈಗ ಟೇಪ್ ಏನಿದೆ, ದಟ್ ಈಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್. ಈಗ ವೇಟ್ ಚೆಕ್ ಮಾಡ್ಬೇಕು, ನಾ ಏನ್ ಮಾಡ್ತೀನಿ, ವೇಯಿಂಗ್ ಮಷಿನ್ ತಗೋತೀನಿ. ವೇಯಿಂಗ್ ಮಷಿನ್ ತಗೊಂಡು ನಾವು ವೇಟ್ ಚೆಕ್ ಮಾಡ್ತೀನಿ, ದಟ್ ಈಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್. ಹೌದಿಲ್ಲ, ವೆರಿ ಸಿಂಪಲ್. ವಾಟ್ ಈಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್ ಅಂದ್ರೆ ಡಿವೈಸ್ ಯೂಸ್ ಟು ಡಿಟರ್ಮೈನ್ ದಿ ಕ್ವಾಂಟಿಟಿ ಅಂಡರ್ ಮೇಜರ್ಮೆಂಟ್. ಹೇಳ್ತಲ್ಲ, ಡಿವೈಸ್ ಯೂಸ್ ಟು ಮೇಕ್ ದಿ ಮೇಜರ್ಮೆಂಟ್ ಈಸ್ ನೋನ್ ಆಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್. ತಿಳಿತಾ? ಓಕೆ, ನೆಕ್ಸ್ಟ್ ಒನ್ ಈಸ್, ನೆಕ್ಸ್ಟ್ ಒನ್, ಒಂದ್ ನಿಮಿಷ. ಓಕೆ, ದ ನೆಕ್ಸ್ಟ್ ಒನ್ ಈಸ್, ದ ನೆಕ್ಸ್ಟ್ ಟಾಪಿಕ್ ಈಸ್ ಟ್ರಾನ್ಸ್ಡ್ಯೂಸರ್. ಓಕೆ, ಇದು ಈ ವರ್ಡ್ ಎಲ್ಲರೂ ಕೇಳಿರೇನಪ್ಪ, ಟ್ರಾನ್ಸ್ಡ್ಯೂಸರ್ ಅನ್ನೋದ? ಟ್ರಾನ್ಸ್ಡ್ಯೂಸರ್ ಅನ್ನೋ ವರ್ಡ್ ಎಲ್ಲರೂ ಕೇಳಿರಿ? ಓಕೆ, ಟ್ರಾನ್ಸ್ಡ್ಯೂಸರ್ ಅಂದ್ರೆ ಏನಿರ್ಬೋದು? ಕ್ಯಾನ್ ಎನಿ ಗೆಸ್, ಎನಿ ವೈಲ್ಡ್ ಗೆಸ್? ಟ್ರಾನ್ಸ್ಡ್ಯೂಸರ್ ಅಂದ್ರೆ ಏನಿರ್ಬೋದು, ಎನಿ ಗೆಸ್? Which transmits the signals. Okay, which transmits the signal. Fine, any other answers? Okay, ಇಲ್ಲಿ ನೋಡಪ್ಪ, ಟ್ರಾನ್ಸ್ಡ್ಯೂಸರ್ ಅನ್ನೋದು ಒಂದು ಡಿವೈಸ್. ಟ್ರಾನ್ಸ್ಡ್ಯೂಸರ್ ಈಸ್ ಅ ಡಿವೈಸ್. ಟ್ರಾನ್ಸ್ಡ್ಯೂಸರ್ ಈಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ಫಿಸಿಕಲ್ ಸಿಗ್ನಲ್ ಟು ಎಲೆಕ್ಟ್ರಿಕಲ್ ಸಿಗ್ನಲ್. ಆರ್ ಐ ಕ್ಯಾನ್ ಸೇ ವಿಚ್ ಕನ್ವರ್ಟ್ಸ್ ಟ್ರಾನ್ಸ್ಡ್ಯೂಸರ್ ಈಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ನಾನ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ನಾನ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ಎಲೆಕ್ಟ್ರಿಕಲ್ ಸಿಗ್ನಲ್. ಓಕೆ, ತಿಳಿತ? ಟ್ರಾನ್ಸ್ಡ್ಯೂಸರ್ ಅಂದ್ರೆ ಏನಂದ್ರೆ ದಿಸ್ ಈಸ್ ಆಲ್ಸೋ ಒನ್ ಡಿವೈಸ್. ಓಕೆ, ಇಟ್ ಕನ್ವರ್ಟ್ಸ್
ಫಿಸಿಕಲ್ ಕ್ವಾಂಟಿಟಿ ಎಲೆಕ್ಟ್ರಿಕಲ್ ಸಿಗ್ನಲ್. ಈಗ ಫಿಸಿಕಲ್ ಕ್ವಾಂಟಿಟಿ ಏನಿರುತ್ತಲ್ಲ ಅದು ನಾನ್ ಎಲೆಕ್ಟ್ರಿಕಲ್ ಒಳಗೆ ಇರ್ತೈತಿ, ನಾನ್ ಎಲೆಕ್ಟ್ರಿಕಲ್ ಫಾರ್ಮ್ ಒಳಗೆ ಇರ್ತೈತಿ. ಅದನ್ನ ನಾನು ಏನು ಮಾಡ್ತೀನಿ ಎಲೆಕ್ಟ್ರಿಕಲ್ ಫಾರ್ಮ್ ಕನ್ವರ್ಟ್ ಮಾಡ್ತೀನಿ ಬೈ ಯೂಸಿಂಗ್ ಟ್ರಾನ್ಸ್ಡ್ಯೂಸರ್. ಓಕೆ, ಈಗ ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್ ಈಗ ನೀವು ವೇಟ್ ಚೆಕ್ ಮಾಡ್ತೀರಪ್ಪ, ವೇಟ್ ಚೆಕ್ ಮಾಡ್ಬೇಕಾದ್ರೆ ಏನು ಮಾಡ್ತೀರಿ, ದಿಸ್ ಇಸ್ ವೇಯಿಂಗ್ ಮಷೀನ್, ಆಯ್ತಾ. ಇದ್ರಾಗ ಇಲ್ಲಿ ಮೇಲೆ ಬಂದು ಒಬ್ಬ ಮನುಷ್ಯ ನಿಂತಿರ್ತಾನೆ, ಕರೆಕ್ಟ್. ದ ಪರ್ಸನ್ ಕಮ್ಸ್ ಆ್ಯಂಡ್ ಹಿ ವಿಲ್ ಸ್ಟ್ಯಾಂಡ್ ಅಬೌವ್ ದಿಸ್ ಮಷೀನ್. ಓಕೆ, ಈಸ್ ವೇಟ್ ವಿಲ್ ಕನ್ವರ್ಟ್ ಆ್ಯಂಡ್ ವಿಲ್ ಬಿ ಡಿಸ್ಪ್ಲೇಡ್ ಲೈಕ್ 60 kg ಅಂತ ಡಿಸ್ಪ್ಲೇ ಮಾಡ್ತಾರೆ, ಕರೆಕ್ಟ್. ಈಗ ವೇಟ್ ಇಲ್ಲಿ ಐತಿ, ವೇಟ್ ನಾವು ತಗೊಂಡ್ವಿ, ವೇಟ್ ಫಿಸಿಕಲ್ ಕ್ವಾಂಟಿಟಿ, ಕರೆಕ್ಟ್. ಅದು ನಾನ್ ಎಲೆಕ್ಟ್ರಿಕಲ್ ಕ್ವಾಂಟಿಟಿ, ಅದಕ್ಕೆ ನಾ ಏನ್ ಮಾಡಿದೆ ಕನ್ವರ್ಟ್ ಮಾಡ್ಕೊಂಡು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ವೇಯಿಂಗ್ ಮಷೀನ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಟ್ರಾನ್ಸ್ಡ್ಯೂಸರ್, ತಿಳಿತಾ. ನಂಬರ್ ಒನ್. ನಂಬರ್ ಟೂ, ಸೋಲಾರ್ ಸೆಲ್ ಗೊತ್ತಲ್ಪ ಎಲ್ಲರಿಗೂ, ಏನ್ ಮಾಡ್ತೀವಿ ಸೋಲಾರ್ ಸೆಲ್ ಏನ್ ಮಾಡ್ತೀವಪ್ಪ, ಸೋಲಾರ್ ಸೆಲ್ ಏನ್ ಮಾಡ್ತೀವಿ, ವಿಚ್ ಕನ್ವರ್ಟ್ ಲೈಟ್ ಎನರ್ಜಿ ಟು ಎಲೆಕ್ಟ್ರಿಕ್ ಎನರ್ಜಿ, ವಿಚ್ ಕನ್ವರ್ಟ್ಸ್ ಲೈಟ್ ಎನರ್ಜಿ ಟು ಎಲೆಕ್ಟ್ರಿಕ್ ಎನರ್ಜಿ. ವೆರಿ ಗುಡ್, ಎಕ್ಸಲೆಂಟ್ ಆನ್ಸರ್. ಹೌದಲ್ಪ, ಸೋಲಾರ್ ಎನರ್ಜಿ ಏನ್ ಮಾಡ್ತೈತಿ, ಲೈಟ್ ಎನರ್ಜಿ ತಗೋತೈತಿ, ತಗೊಂಡು ಏನ್ ಮಾಡ್ತೈತಿ ವೋಲ್ಟೇಜ್ ಎಲೆಕ್ಟ್ರಿಕಲ್ ಸಿಗ್ನಲ್ ಕನ್ವರ್ಟ್ ಮಾಡ್ತೈತಿ, ಹೌದಿಲ್ಲ. ಈಗ ಇದೇನು ಲೈಟ್ ಏನೈತಲ್ಲ, ದಟ್ ಇಸ್ ಫಿಸಿಕಲ್ ಕ್ವಾಂಟಿಟಿ, ಕರೆಕ್ಟ್. ಲೈಟ್ ಏನೈತಲ್ಲ ಅದೇ ಎಲೆಕ್ಟ್ರಿಕ್ ಕ್ವಾಂಟಿಟಿ ಏನ, ಲೈಟ್ ಎಲೆಕ್ಟ್ರಿಕ್ ಕ್ವಾಂಟಿಟಿ ಅಂತ ಇಲ್ಲ ಸರ್, ಫಿಸಿಕಲ್ ಕ್ವಾಂಟಿಟಿ. ಹಾ, ಫಿಸಿಕಲ್ ಕ್ವಾಂಟಿಟಿ ಹೌದು, ಆದ್ರೆ ಎಲೆಕ್ಟ್ರಿಕಲ್ ಅಲ್ಲ, ನಾನ್ ಎಲೆಕ್ಟ್ರಿಕಲ್ ಕ್ವಾಂಟಿಟಿ ಅದು, ಕರೆಕ್ಟ್. ಯಾಕಂದ್ರೆ ಲೈಟ್ ಒಳಗ ವೋಲ್ಟೇಜ್ ಕರೆಂಟ್ ಇರಂಗಿಲ್ಲ, ಅದನ್ನ ನಾವು ಕನ್ವರ್ಟ್ ಮಾಡ್ತೀವಿ ನಾನ್ ಎಲೆಕ್ಟ್ರಿಕಲ್ ಟು ಎಲೆಕ್ಟ್ರಿಕಲ್ ಫಾರ್ಮ್ ವಿತ್ ದ ಹೆಲ್ಪ್ ಆಫ್ ಟ್ರಾನ್ಸ್ಡ್ಯೂಸರ್, ಆಯ್ತಾ. ಐ ವಿಲ್ ರಿಪೀಟ್ ಒನ್ಸ್ ಅಗೇನ್, ಟ್ರಾನ್ಸ್ಡ್ಯೂಸರ್ ಅಂದ್ರೆ ಇಟ್ ಈಸ್ ಅ ಡಿವೈಸ್ ವಿಚ್ ಕನ್ವರ್ಟ್ಸ್ ನಾನ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ಎಲೆಕ್ಟ್ರಿಕಲ್ ಸಿಗ್ನಲ್, ದಟ್ ಈಸ್ ಕಾಲ್ಡ್ ಟ್ರಾನ್ಸ್ಡ್ಯೂಸರ್. ಓಕೆ, ನೆಕ್ಸ್ಟ್ ಎಲೆಕ್ಟ್ರಾನಿಕ್ ಸಿಸ್ಟಮ್. ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಂದ್ರೆ ಏನಂದ್ರೆ, ಎಲೆಕ್ಟ್ರಾನಿಕ್ ಸಿಸ್ಟಮ್ ಈಗ ನೋಡ್ರಿ, ಈ ಸಿಗ್ನಲ್ ಇಲ್ಲೇ ಕನ್ವರ್ಟ್ ಮಾಡಿ ಕೊಟ್ಟೆ ನಾನು, ಆ ಸಿಗ್ನಲ್ ನಾ ಏನ್ ಮಾಡ್ತೀನಿ ಆಂಪ್ಲಿಫೈ ಮಾಡಬಹುದು, ಫಿಲ್ಟರ್ ಮಾಡಬಹುದು, ಮಲ್ಟಿಪ್ಲೆಕ್ಸು ಮಾಡಬಹುದು, ಸ್ಯಾಂಪಲ್ ಮಾಡಬಹುದು, ಆಮೇಲೆ ಮೇಜರು ಮಾಡಕ್ ಯೂಸ್ ಮಾಡ್ತೀವಿ. ಅದಕ್ಕೆ ಏನಂತಾರೆ ಅಂದ್ರೆ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಂತಾರೆ. ತಿಳಿತಾ, ವಾಟ್ ಈಸ್ ಎಲೆಕ್ಟ್ರಾನಿಕ್ಸ್? ಎಲೆಕ್ಟ್ರಾನಿಕ್ ಸಿಸ್ಟಮ್ ಒಳಗೆ ನಾವು ಏನೇನು ಮಾಡ್ತೀವಿ ಅಂದ್ರೆ, ಬಂದಿದ್ದ ಸಿಗ್ನಲ್ ಅನ್ನ ನೋಡ್ರಿ ಎಲೆಕ್ಟ್ರಿಕಲ್ ಕ್ವಾಂಟಿಟಿ ಮೇ ಬಿ ಆಂಪ್ಲಿಫೈಡ್. ವಾಟ್ ಈಸ್ ಮೀನ್ ಬೈ ಆಂಪ್ಲಿಫಿಕೇಶನ್? ಆಂಪ್ಲಿಫಿಕೇಶನ್ ಅಂದ್ರೆ ಏನಪ್ಪ, ಕ್ಯಾನ್ ಎನಿ ಒನ್? ವಾಟ್ ಯು ಮೀನ್ ಸಿಗ್ನಲ್ಸ್? ಸಿಗ್ನಲ್ಸ್ ಇದೆ, ಹಾ ಹೇಳ್ರಿ, ಕರೆಕ್ಟ್ ಇದೆ. ಓಕೆ, ನೆನಪಿರ್ತಲ್ಲ ಸರ್, ಸಿಗ್ನಲ್ಸ್ ಅಂತ ಏನೇ ಇರ್ಲಿ ಇರ್ಲಿ, ಇಲ್ಲಿ ನೋಡಿ, ಇದು ಆಂಪ್ಲಿಫೈಯರ್ ಅಂತ ತಿಳ್ಕೊರಪ್ಪ, ಇದು ಆಂಪ್ಲಿಫೈಯರ್. ಓಕೆ, ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಪ್ಪ ಆಂಪ್ಲಿಫೈಯರ್. ಈಗ ನೀವು ಯಾವುದೋ ಫೆಸ್ಟಿವಲ್ ಒಳಗೆ ಪಬ್ಲಿಕ್ ಅಡ್ರೆಸ್ ಸಿಸ್ಟಮ್ ಯೂಸ್ ಮಾಡ್ತೀರಿ, ಡಿಜೆ ಗೊತ್ತಲ್ಲ ಸರ್, ಡಿಜೆ ಏನ್ ಮಾಡ್ತೀವಿ, ಕಡಿಮೆ ಸೌಂಡ್ ಇದ್ದಿದ್ದು ಏನು ಹೆಚ್ಚಿಗೆ ಮಾಡ್ಕೊಡ್ತೈತಿ. ಓಕೆ, ಇಲ್ಲಿ ನೋಡಪ್ಪ, ಆಂಪ್ಲಿಫೈಯರ್ ಅಂದ್ರೆ ಸಿಂಪಲ್, ಈಗ ಈ ಸಿಗ್ನಲ್ ಅಂತ ತಿಕ್ಕೋರಿ, ಇದು ಇಷ್ಟು ಸಣ್ಣದ ಇದೆ ಸಿಗ್ನಲ್, ಕರೆಕ್ಟ್. ಇದು ಆಂಪ್ಲಿಟ್ಯೂಡ್ ಬಹಳ ಕಡಿಮೆ ಐತಿ, ಆಯ್ತಾ. ಇದು ನಾ ಏನ್ ಮಾಡ್ತೀನಿ, ಆಂಪ್ಲಿಫೈಯರ್ ಕೊಡ್ತೀನಿ. ಆಂಪ್ಲಿಫೈಯರ್ ಏನ್ ಮಾಡ್ತೈತಿ, ಈ ಆಂಪ್ಲಿಟ್ಯೂಡ್ ಇದ್ರದ್ದು ಫುಲ್ ಇನ್ಕ್ರೀಸ್ ಮಾಡಿ ಕೊಡ್ತೈತಿ, ಕರೆಕ್ಟ್. ಅಂದ್ರ ಈಗ ನೀ ಮೆಲ್ಲಗೆ ಮಾತಾಡಿದ್ದ ಸೌಂಡ್ ಕಡಿಮೆ ಇದ್ದಿದ್ದ, ಇದು ಹೆಚ್ಚಿಗೆ ಮಾಡಿ ಕೊಡ್ತೈತಿ. ಇಟ್ ಇನ್ಕ್ರೀಸಸ್ ದಿ ಆಂಪ್ಲಿಟ್ಯೂಡ್ ಆಫ್ ದಿ ಇನ್ಪುಟ್ ಸಿಗ್ನಲ್, ಸರಿತಾ. ಅದಕ್ಕೆ ಆಂಪ್ಲಿಫೈಯರ್ ಅಂತ, ಅವ್ರ ಆಂಪ್ಲಿಫೈಡ್ ಸಿಗ್ನಲ್ ಅಂತ. ತಿಳಿತಿಲ್ರಪ್ಪ, ಎನಿ ಡೌಟ್ಸ್ ಎವ್ರಿ ಒನ್? ಪ್ಲಸ್ ದರ್ಶನ್ ಸಾಹೇಬ್ ಮತ್ತೆ ಯಾರಾದ್ರು ನೋಡ್ರಿ, ಏ ತಿಳಿತಾ ಇದ್ದಲ್ರಪ್ಪ, ಏ ನಮ್ಮ ಆನ್ ಇಟ್ ಹೋಗ್ಬಿಟ್ರ ಹಂಗ ಸರ್? ತಿಳಿತಾ, ಓಕೆ, ತಿಳಿತಾ ಇದೆ. ಹಲೋ ಸರ್. ಹಾ ಸಾಹೇಬ್, ತಿಳಿತಾ ಇದೆ ಇಲ್ಲ ಸರ್? ತಿಳಿತಾ ಇದೆ. ಏನ್ ಆಂಪ್ಲಿಫೈಯರ್ ಅಂದ್ರೆ ಹೇಳ್ರಿ ನೋಡೋಣ ಸಾಹೇಬ್, ಏನ್ ಆಂಪ್ಲಿಫೈಯರ್ ಅಂದ್ರೆ? ಆಂಪ್ಲಿಫೈಯರ್ ಅಂದ್ರೆ ಏನ್ರಿ ಸೈಫ್? ಮೊಂಡಿ ಮಿನ್ ಬೈ ಆಂಪ್ಲಿಫೈಯರ್. ಹಲೋ ಸರ್. ಹಾ, ಆಂಪ್ಲಿಫೈಯರ್ ಅಂದ್ರೆ ಏನು? ಜಾಯ್ನ್ ಆಗಿ ಆಂಪ್ಲಿಫೈಯರ್ ಅಂದ್ರೆ ಏನಪ್ಪ ಸೈಫ್? ಮೊಂಡಿ ಮಿನ್ ಬೈ ಆಂಪ್ಲಿಫೈಯರ್. ವಿಚ್ ಆಂಪ್ಲಿಫೈಸ್ ದ ಸಿಗ್ನಲ್ಸ್? ವಿಚ್ ಆಂಪ್ಲಿಫೈಸ್ ದಿ ಸಿಗ್ನಲ್? ಓಕೆ,
ಏನು ಮಾಡ್ತೈತದ ಆಂಪ್ಲಿಫೈ ಅಂದ್ರೆ ಆಂಪ್ಲಿಫೈ ಅಂದ್ರೆ ಲೋ ಸಿಗ್ನಲ್ ನ ಹೈ ಫ್ರೀಕ್ವೆನ್ಸಿದಲ್ಲಿ ಸೆಂಡ್ ಮಾಡ್ತೀವಿ ಸರ್. ಇಲ್ಲ ಇಲ್ಲ ಇಲ್ಲ, ರಾಂಗ್ ರಾಂಗ್ ರಾಂಗ್. ಇಲ್ಲಿ ನೋಡ್ರಿ, ಏನ್ ಗೊತ್ತೇನ, ಲೋ ಸಿಗ್ನಲ್ ಏನು ಹೈ ಸಿಗ್ನಲ್ ಅಲ್ಲ. ಆಂಪ್ಲಿಫೈರ್ ಇಸ್ ಅ ಡಿವೈಸ್ ವಿಚ್ ಇನ್ಕ್ರೀಸ್ ದಿ ಆಂಪ್ಲಿಟ್ಯೂಡ್. ಇದು ಆಂಪ್ಲಿಟ್ಯೂಡ್ ಕಾಣತಿದ್ವಿ, ಸಿಗ್ನಲ್ ನ ತೋರಿಸ್ತಾ ಇದೀನಿ ನೋಡ್ರಿ ಇಲ್ಲಿ ಪೆನ್ ಲಿಂದ. ಈಗ ನೋಡ್ರಪ್ಪ, ಈ ಸಣ್ಣ ಸಿಗ್ನಲ್ ಇದೆ, ನಮ್ಮೆಲ್ಲಗ ಮಾತಾಡ್ತಾ ಇದೀನಿ, ಆಂಪ್ಲಿಟ್ಯೂಡ್ ಕಡಿಮೆ ಇರ್ತೈತಿ. ಇದೇನ್ ಮಾಡ್ತೀವಿ, ಇನ್ಕ್ರೀಸ್ ಮಾಡಿ ಕಾಣ್ತೀವಿ. ಬೆಸ್ಟ್ ಎಕ್ಸಾಂಪಲ್, ಈಗ ನೀವು ಮೈಕ್ ಮೈಕ್ ಸಿಸ್ಟಮ್ ಯೂಸ್ ಮಾಡ್ತೀರಿ, ಮೈಕ್ ಸಿಸ್ಟಮ್ ಜೊತೆಗ ಮೈಕ್ ತಗೊಂಡು ಹೋಗಿ ಆಂಪ್ಲಿಫೈರ್ ಕನೆಕ್ಟ್ ಮಾಡ್ತೀವಿ. ಆಂಪ್ಲಿಫೈರ್ ಲಿಂದ ಔಟ್ಪುಟ್ ನಾವು ಸ್ಪೀಕರ್ ಕೊಟ್ಟಿರ್ತೀವಿ. ಅದೇನ್ ಮಾಡ್ತೀವಿ, ನಾವು ಇಲ್ಲಿ ಸಣ್ಣ ಮಾತಾಡಿದ್ರು ಅದು ಆಂಪ್ಲಿಫೈ ಮಾಡಿ ಜೋರ್ ಕೇಳೋಂಗ್ ಮಾಡ್ತೈತಿ. ತಿಳಿತಾ, ಅದು ಆಂಪ್ಲಿಫೈ. ಫಿಲ್ಟರ್ ಅಂದ್ರೆ ಏನರ ನಾಯ್ಸ್ ಇತ್ತಪ್ಪ, ಅನ್ವಾಂಟೆಡ್ ಸಿಗ್ನಲ್ ಇತ್ತು, ಅದನ್ನ ರಿಮೂವ್ ಮಾಡಕ್ ಫಿಲ್ಟರ್ ಮಾಡ್ತೀವಿ. ಆಯ್ತಾ, ಅದೇ ರೀತಿ ಮಲ್ಟಿಪ್ಲೆಕ್ಸ್ ಮಾಡ್ತೀವಿ, ಸ್ಯಾಂಪಲ್ ಮಾಡ್ತೀವಿ, ಇವೆಲ್ಲ ಎದರ್ಲಿಂದ ಮಾಡ್ತೀವಿ, ವಿತ್ ದ ಹೆಲ್ಪ್ ಆಫ್ ಎಲೆಕ್ಟ್ರಾನಿಕ್ ಸಿಸ್ಟಮ್ ಲಿಂದ ಮಾಡ್ತೀವಿ. ತಿಳಿತಾ, ತಿಳಿದಿಲ್ರಪ್ಪ? ಓಕೆ, ಈಗ ಓಕೆ, ಈಗ ಏನೈತೆ, ಅನಲಾಗ್ ಅದರೊಳಗ ಎಲೆಕ್ಟ್ರಾನಿಕ್ ಸಿಸ್ಟಮ್ ಒಳಗ ಯಾವುದೋ ಸಿಗ್ನಲ್ ಅನಲಾಗ್ ಇರ್ತೈತಲ್ಲ, ಅದಕ್ಕೆ ನಾವು ಡಿಜಿಟಲಿ ಕನ್ವರ್ಟ್ ಮಾಡ್ಕೋತೀವಿ. ಆಯ್ತಾ, ಅನಲಾಗ್ ಸಿಗ್ನಲ್ ನಿಂದ ಡಿಜಿಟಲ್ ಸಿಗ್ನಲ್ ಕನ್ವರ್ಟ್ ಮಾಡಕ್ ಯೂಸ್ ಮಾಡ್ತಾರಲ್ಲ ಡಿವೈಸ್, ಅದಕ್ಕೇನಂತಾರೆ ಅಂದ್ರೆ ಎ ಡಿ ಸಿ ಅಂತಾರೆ. ಎ ಡಿ ಸಿ ಅಂದ್ರೆ ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್. ತಿಳಿತಾ, ಎದಕ್ಕೆ ನಾವು ಡಿಜಿಟಲ್ ಕನ್ವರ್ಟ್ ಮಾಡ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್, ಈಗ ನನಗೊಂದು ಇಲ್ಲಿ ನೋಡ್ರಪ್ಪ, ಈಗ ಫಾರ್ ಎಕ್ಸಾಂಪಲ್ ಒಂದು ವೇಯಿಂಗ್ ಮಷೀನ್ ಇದೆ. ಆಯ್ತಾ, ವೇಯಿಂಗ್ ಮಷೀನ್ ಇಲ್ಲಿ ಮನುಷ್ಯ ಬಂದು ನಿಂದಿರ್ತಾನೆ, ಕರೆಕ್ಟ್? ವೇಯಿಂಗ್ ಮಷೀನ್ ಇವ್ ವೇಟ್ ನಾವು ಚೆಕ್ ಮಾಡ್ಬೇಕು, ಚೆಕ್ ಮಾಡಿ ಇಲ್ಲಿ ಡಿಸ್ಪ್ಲೇ ಒಳಗೆ ಡಿಸ್ಪ್ಲೇ ಮಾಡ್ಬೇಕಪ್ಪ ನಾನು, ಹೌದಿಲ್ರಪ್ಪ? ಇದು ಡಿಜಿಟಲ್ ಡಿಸ್ಪ್ಲೇ ಇರುತ್ತೆ, ನಂಬರ್ಸ್ ಇರ್ತಾವ, ಇಲ್ಲೇ ನಂಬರ್ಸ್ ಇರ್ತಾವ, ಇಲ್ಲಿ ಡಿಜಿಟಲ್ ಡಿಸ್ಪ್ಲೇನ ತೋರಿಸ್ಬೇಕು. ಇಲ್ಲಿ ಡಿಜಿಟಲ್ ಡಿಸ್ಪ್ಲೇನ ತೋರಿಸ್ಬೇಕಂದ್ರೆ ಫಸ್ಟ್ ನಾ ಏನ್ ಮಾಡ್ತೀನಿ, ಇಲ್ಲಿ ಇದು ವೇಟ್, ವೇಟ್ ನ ಸೆನ್ಸರ್ ಯೂಸ್ ಮಾಡಿ ಎಲೆಕ್ಟ್ರಿಕಲ್ ಸಿಗ್ನಲ್ ಯೂಸ್ ಕನ್ವರ್ಟ್ ಮಾಡ್ಕೋತೇನೆ. ಇದು ಅನಲಾಗ್ ಅನಲಾಗ್ ಫಾರ್ಮ್ ಒಳಗಿರುತ್ತೆ. ಇದು ಬಂದಿದ್ದ ಅನಲಾಗ್ ಸಿಗ್ನಲ್ ನ ನಾನು ಡಿಜಿಟಲ್ ಸಿಗ್ನಲ್ ಕನ್ವರ್ಟ್ ಮಾಡ್ಕೋತೀನಿ, ಅದಾದ ಮೇಲೆ ನಾನು ಡಿಸ್ಪ್ಲೇ ಕೊಡ್ತೀನಿ. ಕೇಳಿತಾ, ಅದಕ್ಕೆ ನನಗೆ ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್ ಬೇಕಾಗ್ತಾವ. ಅನಲಾಗ್ ಟು ಡಿಜಿಟಲ್ ಕನ್ವರ್ಟ್ ಮಾಡಿದ್ಮೇಲೆ ನಾನು ಯಾವುದೇ ಅನಲಾಗ್ ಸಿಗ್ನಲ್ ನ ಡಿಜಿಟಲ್ ಸಿಗ್ನಲ್ ಕನ್ವರ್ಟ್ ಮಾಡಿದ್ಮೇಲೆ ಏನೇನು ಮಾಡ್ಬೋದಪ್ಪ, ಅದನ್ನ ನಾವು ಈಸಿಲಿ ಏನೈತಲ್ಲ ಅನಲೈಸ್ ಮಾಡ್ಬೋದು, ರೆಕಾರ್ಡ್ ಮಾಡ್ಬೋದು, ಪ್ರೊಸೆಸ್ ಮಾಡ್ಬೋದು. ತಿಳಿತಾ, ಪ್ರೊಸೆಸ್ ಮಾಡಿದ್ಮೇಲೆ ಅದನ್ನ ನೀವು ಬೇಕಾದ್ರೆ ಸ್ಟೋರು ಮಾಡ್ಬೋದು. ತಿಳಿತಾ, ನೋಡ್ರಿ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ನೆಸೆಸಿಟಿ ಆಫ್ ಮೇಜರ್ಮೆಂಟ್ ಒಳಗೆ ಇವೆಲ್ಲ ವರ್ಡ್ಸ್ ಹೇಳ್ಬಿಟ್ಕೋಬೇಕು. ಮೇಜರ್ಮೆಂಟ್ ಅಂದ್ರೆ, ಮೇಜರ್ಮೆಂಟ್ ಅಂದ್ರೆ ಈಗ ಅನ್ನೋನ್ ಕ್ವಾಂಟಿಟಿ ಇರ್ತೈತಿ, ಡಿಟರ್ಮೈನಿಂಗ್ ದಿ ಫಿಸಿಕಲ್ ಕ್ವಾಂಟಿಟಿ ಬೈ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ಮೆಥಡ್, ದಟ್ ಈಸ್ ನೋನ್ ಆಸ್ ಮೇಜರ್ಮೆಂಟ್. ಆಯ್ತಾ, ಡಿವೈಸ್ ಯೂಸ್ ಟು ಡಿಟರ್ಮೈನ್ ಫಿಸಿಕಲ್ ಕ್ವಾಂಟಿಟಿ ಈಸ್ ನೋನ್ ಆಸ್ ಮೇಜರಿಂಗ್ ಇನ್ಸ್ಟ್ರೂಮೆಂಟ್. ಆಯ್ತಾ, ಟ್ರಾನ್ಸ್ಡ್ಯೂಸರ್, ಟ್ರಾನ್ಸ್ಡ್ಯೂಸರ್ ಅಂದ್ರೆ ದ ಡಿವೈಸ್ ವಿಚ್ ಇಸ್ ಯೂಸ್ ಟು ಕನ್ವರ್ಟ್ ಫಿಸಿಕಲ್ ಸಿಗ್ನಲ್ ಇನ್ ಟು ಎಲೆಕ್ಟ್ರಿಕಲ್ ಸಿಗ್ನಲ್. ಇನ್ ಅದರ್ ವರ್ಡ್ಸ್ ಐ ಕ್ಯಾನ್ ಸೇ ನಾನ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ಎಲೆಕ್ಟ್ರಿಕಲ್ ಸಿಗ್ನಲ್ ಈಸ್ ನೋನ್ ಆಸ್ ಟ್ರಾನ್ಸ್ಡ್ಯೂಸರ್. ಆಮೇಲೆ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಂದ್ರೆ ಏನು? ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಂದ್ರೆ ಇದ್ರೊಳಗೆ ಬಂದಿದ್ದ ಇಲ್ಲಿ ನೋಡಪ್ಪ, ನಾನ್ ಎಲೆಕ್ಟ್ರಿಕಲ್ ನಿಂದ ಎಲೆಕ್ಟ್ರಿಕಲ್ ಕನ್ವರ್ಟ್ ಮಾಡಿದ್ವಿ ನಾವು, ಅದನ್ನ ತಗೊಂಬಂದು ಎಲೆಕ್ಟ್ರಾನಿಕ್ ಸಿಸ್ಟಮ್ ಕೊಡ್ತೀವಿ. ಎಲೆಕ್ಟ್ರಾನಿಕ್ ಸಿಸ್ಟಮ್ ಒಳಗೆ ನಾವು ಏನು ಮಾಡ್ಬೋದು, ಆ ಸಿಗ್ನಲ್ ನಾನು ಆಂಪ್ಲಿಫೈ ಮಾಡ್ಬೋದು, ಫಿಲ್ಟರ್ ಮಾಡ್ಬೋದು, ಮಲ್ಟಿಪ್ಲೆಕ್ಸ್ ಮಾಡ್ಬೋದು, ಸ್ಯಾಂಪಲ್ ಮಾಡ್ಬೋದು, ಅದನ್ನು ಮೇಜರು ಮಾಡ್ಬೋದು. ಆಯ್ತಾ, ಒಂದ್ಸಲ ಅದನ್ನು ಮಾಡಿದ್ಮೇಲೆ ನಾ ಏನು ಮಾಡ್ತೀನಿ, ಅನಲಾಗ್ ಸಿಗ್ನಲ್ ಅನ್ನ ಡಿಜಿಟಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡ್ಕೋತೀನಿ. ತಿಳಿತಲ್ರಪ್ಪ? ಸರ್. ಓಕೆ, ಈಗ ಏನಾರ ಡೌಟ್ಸ್ ಇದ್ರೆ ಕೇಳಿ, ಇಫ್ ಯು ಹ್ಯಾವ್ ಎನಿ ಡೌಟ್ಸ್ ಪ್ಲೀಸ್ ಟು ಆಸ್ಕ್. ಕೇಳ್ರಿ, ಯಾರು ಏನೋ ಡೌಟ್ ಇದ್ರೆ ಕೇಳ್ರಿ, ನಾ ಇನ್ನೊಂದ್ಸಲ ತಿಳಿಸ್ತೇನೆ ನಿಮ್ಗೆ. ಇದು ಸಿಂಪಲ್ ಟಾಪಿಕ್ ಇದೆ. ಎನಿಬಡಿ ಹ್ಯಾಸ್ ಎನಿ ಡೌಟ್? ನೋ ಸರ್. ಏನ್ ಡೌಟ್ ಇಲ್ಲ, ಇದು ತಿಳಿತಾ ಹೇಳಿದ್ ನಾನು. ಹಾಂ ಸರ್, ಎಲ್ಲರೂ ತಿಳಿತೇನಪ್ಪ. ಅನ್ಮ್ಯೂಟ್ ಯುವರ್ ಮೈಕ್ ಅಂಡ್ ಆನ್ಸರ್ ಟು ಮೈ ಕ್ವೆಶ್ಚನ್. ಹಾಂ ಸರ್. ಹಾಂ ಸರ್. ಹುಡುಕಿದ್ರೆ ಎಲ್ಲಿದ್ದಾರೆ? ಮಂಜು ಪಾಟೀಲ್, ಮಂಜು ಪಾಟೀಲ್ ಓಕೆ. ನೆಕ್ಸ್ಟ್ ನೆಕ್ಸ್ಟ್ ಟಾಪಿಕ್ ಏನಿದೆಯಲ್ಲ, ನೆಸೆಸಿಟಿ ಆಫ್ ಮೇಜರ್ಮೆಂಟ್ ಆದ್ಮೇಲೆ ನೆಕ್ಸ್ಟ್ ಈಸ್ ಡೈರೆಕ್ಟ್ ಆ್ಯಂಡ್ ಇನ್ಡೈರೆಕ್ಟ್ ಮೇಜರ್ಮೆಂಟ್. ಡೈರೆಕ್ಟ್ ಮೇಜರ್ಮೆಂಟ್ ಅಂದ್ರೇನು, ಇನ್ಡೈರೆಕ್ಟ್ ಮೆಥಡ್ ಆಫ್ ಮೇಜರ್ಮೆಂಟ್ ಅಂದ್ರೆ. ಆಯ್ತಾ, ಇಲ್ಲಿ ನೋಡ್ರಪ್ಪ, ಇದು ಇಂಪಾರ್ಟೆಂಟ್ ಆಗಿದೆ. ಡೈರೆಕ್ಟ್ ಆ್ಯಂಡ್ ಇನ್ಡೈರೆಕ್ಟ್ ಮೆಜರ್ಮೆಂಟ್ ಮೆಥಡ್ ಇದೆಯಲ್ಲ,
ಎಕ್ಸಾಮ್ ಅಲ್ಲಿ 5 ಮಾರ್ಕ್ಸ್ ಕೇಳ್ತಾರೆ 5 ಮಾರ್ಕ್ಸ್ ಫಿಕ್ಸ್ ಕ್ವೆಶ್ಚನ್ ಇದೆ ಆಯ್ತಾ ಇದು ನೆನಪಿಟ್ಕೊಳ್ಳಿ ಲಿಸನ್ ಕೇಳ್ಕೊಳ್ಳಿ ವೆರಿ ಸಿಂಪಲ್ ಇಲ್ಲಿ ನೋಡಿ ವಾಟ್ ಈಸ್ ಡೈರೆಕ್ಟ್ ಮೆಜರ್ಮೆಂಟ್ ಡೈರೆಕ್ಟ್ ಮೆಜರ್ಮೆಂಟ್ ಅಂದ್ರೆ ಅನ್ನೋನ್ ಕ್ವಾಂಟಿಟಿ ಈಸ್ ಕಂಪೇರ್ಡ್ ಡೈರೆಕ್ಟ್ಲಿ ಅಗೇನ್ಸ್ಟ್ ಅ ಸ್ಟ್ಯಾಂಡರ್ಡ್ ಓಕೆ ಅನ್ನೋನ್ ಕ್ವಾಂಟಿಟಿ ಅಂದ್ರೆ ವೆರಿ ಸಿಂಪಲ್ ಇಲ್ಲಿ ನೋಡಿ ಇದೊಂದು ಕೀ ಕಾಣ್ತಾ ಇದೀನಿ ಪಾಪ ಎಲ್ಲರಿಗೂ ಕಾಣಿಸ್ತಾ ಇದೆ ಹಾ ಕಾಣಿಸ್ತಾ ಇದೆ ಈ ಕೀ ಇದೆ ಕಾಣಿಸ್ತಾ ಇದೆ ಈಗ ಕೀ ಎಷ್ಟು ಉದ್ದ ಇದೆ ಅಂತ ಚೆಕ್ ಮಾಡಬೇಕು ನಾನು ಹೆಂಗ್ ಚೆಕ್ ಮಾಡ್ತೀನಿ ಸ್ಕೇಲ್ ವೆರಿ ಸಿಂಪಲ್ ಸ್ಕೇಲ್ ತಗೊಂಡು ನಾನು ಚೆಕ್ ಮಾಡ್ತೀನಿ ಇದು ಎಷ್ಟು ಉದ್ದಪ್ಪ ಹಾ ಇದು ಎಷ್ಟೈತಪ್ಪ ಅಂದ್ರೆ 4 ಸೆಂಟಿಮೀಟರ್ ಐತಿ ಹೌದಿಲ್ಲ ಇದಕ್ಕೆ ಏನಂತಾರೆ ಅಂದ್ರೆ ಡೈರೆಕ್ಟ್ ಮೆಜರ್ಮೆಂಟ್ ಅಂತ ಸಿಂಪಲ್ ಅನ್ನೋನ್ ಕ್ವಾಂಟಿಟಿ ಯಾವ್ದು ಲೆಂತ್ ಆಫ್ ಕೀ ನಾ ಅದನ್ನ ಏನ್ ಮಾಡಿದೆ ಸ್ಕೇಲ್ ಜೊತೆ ಕಂಪೇರ್ ಮಾಡಿದೆ ಓಕೆ ಸ್ಕೇಲ್ ಜೊತೆ ಕಂಪೇರ್ ಮಾಡಿದಾಗ ನೀವು 4 ಅಂತ ಗೊತ್ತಾಯ್ತು ಓಕೆ ದಿಸ್ ಈಸ್ ದಿ ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಅನ್ನೋನ್ ಕ್ವಾಂಟಿಟಿ ಇಸ್ ಕಂಪೇರ್ ಡೈರೆಕ್ಟ್ಲಿ ಅಗೇನ್ಸ್ಟ್ ಸ್ಟ್ಯಾಂಡರ್ಡ್ ನೋಡ್ರಿ ಅನ್ನೋನ್ ಕ್ವಾಂಟಿಟಿ ಏನೈತಲ್ಲ ಕೇಳಿಸ್ತಾ ಇದ್ದಿಲ್ರಪ್ಪ ಹಲೋ ಹಾ ಮಾತಾಡ್ರಪ್ಪ ಸ್ವಲ್ಪ ನಮ್ಗೆ ಗೊತ್ತಾಗಬೇಕಿಲ್ಲ ತಿಳಿತಾ ಇದಲ್ಪ ಅನ್ನೋನ್ ಕ್ವಾಂಟಿಟಿ ನಾ ಏನ್ ಮಾಡ್ತೀನಿ ಕಂಪೇರ್ ಮಾಡ್ತೀನಿ ಒಂದು ಸ್ಟ್ಯಾಂಡರ್ಡ್ ಜೊತೆ ಇದು ಆಯ್ತಾ ಈಗ ಏನಂದ್ರೆ ಕಂಪೇರಿಂಗ್ ಅಗೇನ್ ಸ್ಟ್ಯಾಂಡರ್ಡ್ ಅಂದ್ರೆ ಒಂದು ಕೀ ಲೆಂತ್ ನ ಫೈಂಡ್ ಮಾಡ್ಬೇಕಾ ಅದನ್ನ ಏನ್ ಮಾಡ್ತೀನಿ ಒಂದು ಸ್ಕೇಲ್ ಒಂದು ಸ್ಟ್ಯಾಂಡರ್ಡ್ ಸ್ಕೇಲ್ ಇರುತ್ತಲ್ಲ ಈಗ 1 ಸೆಂಟಿಮೀಟರ್ 2 ಸೆಂಟಿಮೀಟರ್ ಎಲ್ಲ ಸ್ಟ್ಯಾಂಡರ್ಡ್ ಆಗಿ ಹೇಳಿರ್ತಾರೆ ನಾ ಅದನ್ನ ತಗೊಂಡು ಕಂಪೇರ್ ಮಾಡ್ತೀನಿ ಅವಾಗ ನಿಮ್ಗೆ ಕೀ ಲೆಂತ್ ಗೊತ್ತಾಗುತ್ತೆ ಅದೇ ರೀತಿ ಇಫ್ ಐ ವಾಂಟ್ ಟು ಮೇಜರ್ ಇಫ್ ಐ ವಾಂಟ್ ಟು ಚೆಕ್ ದ ವೇಟ್ ಆಫ್ ದಿಸ್ ವೆಹಿಕಲ್ ಕಾಣಿಸ್ತಾ ಇದೆ ಕಾಣಿಸ್ತಾ ಇದೆ ರೂಪಾಯಿ ತಕ್ಕಡಿ ಓಕೆ ನಾ ಈಗ ತಕ್ಕಡಿ ಒಳಗೆ ನಾ ಏನ್ ಮಾಡ್ತೀನಿ ಇನ್ ದಿಸ್ ವೇಯಿಂಗ್ ಒನ್ ಇನ್ ಒನ್ ಪ್ಯಾನ್ ಐ ಹ್ಯಾವ್ ವೆಹಿಕಲ್ ಇನ್ ಅನದರ್ ಪ್ಯಾನ್ ಐ ಹ್ಯಾವ್ ದಿಸ್ ವೇಟ್ಸ್ ಹೌದಿಲ್ಲ 1 ಕೆಜಿ 2 ಕೆಜಿ ನಾ ನೋಡ್ತೀನಿ ಇದು ಎಷ್ಟು ಐತೆ ನಂಗೆ ಗೊತ್ತಾಗೈತಿ ಹೌದಿಲ್ರಪ್ಪ ಓಕೆ ಅದಕ್ಕೆ ಏನಂತಾರೆ ಅಂದ್ರೆ ಡೈರೆಕ್ಟ್ ಮೆಥಡ್ ಡೈರೆಕ್ಟ್ ಡೈರೆಕ್ಟ್ ಚೆಕ್ ಮಾಡ್ತೀವಲ್ಲ ದಟ್ ಈಸ್ ಕಾಲ್ಡ್ ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಐ ರಿಪೀಟ್ ದ ಅನ್ನೋನ್ ಕ್ವಾಂಟಿಟಿ ಈಸ್ ಕಂಪೇರ್ಡ್ ಅಗೇನ್ಸ್ಟ್ ದ ಅನ್ನೋನ್ ಕ್ವಾಂಟಿಟಿ ಈಸ್ ಕಂಪೇರ್ಡ್ ಅಗೇನ್ಸ್ಟ್ ಡೈರೆಕ್ಟ್ಲಿ ಅಗೇನ್ಸ್ಟ್ ಎ ಸ್ಟ್ಯಾಂಡರ್ಡ್ ದಟ್ ಈಸ್ ನೋನ್ ಆಸ್ ಡೈರೆಕ್ಟ್ ಮೆಥಡ್ ಎಕ್ಸಾಂಪಲ್ ಲೆಂತ್ ಮೇಜರ್ ಮಾಡಕ್ಕೆ ಮಾಸ್ ಮೇಜರ್ ಮಾಡಕ್ಕೆ ಟೈಮ್ ಮೇಜರ್ ಮಾಡಕ್ಕೆ ಯೂಸ್ ಮಾಡುವ ಇದನ್ನು ಡೈರೆಕ್ಟ್ ಮೆಥಡ್ ಯೂಸ್ ಮಾಡಬಹುದು ಓಕೆ ಇದು ಡೈರೆಕ್ಟ್ ಮೆಥಡ್ ಯೂಸ್ ಮಾಡ್ತೀವಲ್ಲ ಇವು ಅಷ್ಟು ಅಕ್ಯುರೇಟ್ ಇರಂಗಿಲ್ಲ ದೀಸ್ ಮೆಥಡ್ಸ್ ಆರ್ ಅನ್ ಇನ್ಅಕ್ಯುರೇಟ್ ಓಕೆ ಅಂಡ್ ದೀಸ್ ಮೆಥಡ್ಸ್ ಆರ್ ವೆರಿ ಲೆಸ್ ದಿಸ್ ಲೆಸ್ ಸೆನ್ಸಿಟಿವ್ ಅಂಡ್ ದೀಸ್ ಇನ್ವಾಲ್ವ್ ದಿ ಹ್ಯೂಮನ್ ಫ್ಯಾಕ್ಟರ್ಸ್ ಹೆನ್ಸ್ ದೀಸ್ ಆರ್ ರೇರ್ಲಿ ಯೂಸ್ಡ್ ತಿಳಿತಾ ರೇರ್ಲಿ ಯೂಸ್ಡ್ ರೇರ್ಲಿ ಅಂದ್ರೆ ಕಡಿಮೆ ಯೂಸ್ ಮಾಡ್ತಾರೆ ತಿಳಿತಾ ಈಗ ಈಗ ನೋಡ್ರಿ ಈಗ ನೀವು ನೋಡಿರ್ಬೋದು ಎಸ್ಪೆಷಲಿ ಈಗ ವೇಯಿಂಗ್ ಮಷೀನ್ ಯಾವ್ದಾರ ಅಂಗಡಿಯಾಗ ಹೋದಾಗ ಅಲ್ಲಿ ಅನಲಾಗ್ ಸಿಗ್ನಲ್ ಅನಲಾಗ್ ಇರಂಗಿಲ್ಲ ಅಲ್ಲಿ ಡಿಜಿಟಲ್ ಇರ್ತಾವ ಇನ್ಡೈರೆಕ್ಟ್ ಇರುತ್ತಲ್ಲಿ ತಿಳಿತಾ ಇದು ತಿಳಿತಿಲ್ಪ ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ತಿಳಿತಾ ಏನು ಡೌಟ್ ಐತೇನಾ ಇಲ್ಲ ಸರ್ ಇಲ್ಲಲ್ಲ ಓಕೆ ಓಕೆ ಲಾಸ್ಟ್ ಇನ್ನೊಂದು ರಿಪೀಟ್ ಮಾಡ್ತೀನಿ ನಾನು ಡೈರೆಕ್ಟ್ ಮೆಥಡ್ ಅಂದ್ರೆ ಅನ್ನೋನ್ ಕ್ವಾಂಟಿಟಿನ ಡೈರೆಕ್ಟ್ ಸ್ಟ್ಯಾಂಡರ್ಡ್ ಜೊತೆ ಕಂಪೇರ್ ಮಾಡ್ತಾರೆ ಡೈರೆಕ್ಟ್ಲಿ ಸ್ಟ್ಯಾಂಡರ್ಡ್ ಜೊತೆ ಕಂಪೇರ್ ಮಾಡ್ತಾರೆ ಆಯ್ತಾ ಎಕ್ಸಾಂಪಲ್ ಯಾವತ್ತ ಮೇಜರ್ ಮಾಡಕ್ ಲೆಂತ್ ಮೇಜರ್ ಮಾಡಕ್ ಮಾಸ್ ಮೇಜರ್ ಮಾಡಕ್ ಟೈಮ್ ಮೇಜರ್ ಮಾಡಕ್ ಇದನ್ನ ಯೂಸ್ ಮಾಡ್ತಾವ ಇವ್ ಇರ್ತಾವಲ್ಲ ಹಾ ಟೈಮ್ ಮೇಜರ್ ಮಾಡಕ್ ಯೂಸ್ ಮಾಡ್ತಾರೆ ಇವ್ ಇರ್ತಾವಲ್ಲ ಅಷ್ಟ್ ಅಕ್ಯುರೇಟ್ ಇರಂಗಿಲ್ಲ ದೀಸ್ ಮೆಥಡ್ಸ್ ಆರ್ ಇನ್ಅಕ್ಯುರೇಟ್ ಅಕ್ಯುರೇಟ್ ಅದ ಅಪೋಸಿಟ್ ಇದೆ ದೀಸ್ ಮೆಥಡ್ಸ್ ಆರ್ ಇನ್ಅಕ್ಯುರೇಟ್ ಅಂಡ್ ದೀಸ್ ಮೆಥಡ್ಸ್ ಆರ್ ಲೆಸ್ ಸೆನ್ಸಿಟಿವ್ ಕಡಿಮೆ ಸೆನ್ಸಿಟಿವ್ ಇರ್ತಾವೆ ಆಯ್ತಾ ಅದಕ್ಕೆ ಇದನ್ನ ಬಹಳ ಕಡಿಮೆ ಯೂಸ್ ಮಾಡ್ತಾರೆ ಹೆನ್ಸ್ ಇಟ್ ಈಸ್ ರೇರ್ಲಿ ಯೂಸ್ಡ್ ತಿಳಿತಾ ಓಕೆ ನೆಕ್ಸ್ಟ್ ಈಸ್ ಪಾರ್ಟ್ ಆಫ್ ದಿಸ್ ಇನ್ಡೈರೆಕ್ಟ್ ಮೆಥಡ್ ಆಫ್ ಮೇಜರ್ಮೆಂಟ್ ಇನ್ಡೈರೆಕ್ಟ್ ಮೆಥಡ್ ಆಫ್ ಮೇಜರ್ಮೆಂಟ್ ತಿಳಿತಾ ಇದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಕ್ಯಾಲಿಬ್ರೇಷನ್ ಸಿಸ್ಟಮ್ ಮೆಥಡ್ ಅಂತಾರೆ ಏನಂತಾರಪ್ಪ ಓಕೆ ಈಗ ಒಂದು ಸಿಂಪಲ್ ಎಕ್ಸಾಂಪಲ್ ಒಂದು ಸಿಂಪಲ್ ಎಕ್ಸಾಂಪಲ್ ಏನಂದ್ರೆ ಇದು ಇದು ಕಾಣಿಸ್ತಾ ಇದೆಲ್ಪ ಈ ಪಿಕ್ಚರ್ ಕಾಣಿಸ್ತಾ ಇದೆ ಇನ್ನ ಕರ್ಸರ್ ಮೂವ್ ಮಾಡ್ತಾ ಇದೆ ಓಕೆ ಇದ್ರೊಳಗೆ ಒಂದು ಲಾರಿ ಹೊಂಟಿ ಇದೆ ಆಯ್ತಾ ಎಲ್ಲಿ ಹೊಂಟೈತಪ್ಪ ಮುಂಡಗೊಂಡ ಉಳ್ಳಿ ಹೊಂಟೈತಂತ ಕೊಡಿ ಹೌದಾ ಈ ಲಾರಿದು ನಾನು ಹೈಟ್ ಚೆಕ್ ಮಾಡ್ಬೇಕು ಹೈಟ್ ಮೇಜರ್ ಹೆಂಗ್ ಮೇಜರ್ ಮಾಡ್ತೀರಪ್ಪ ಹೌ ಟು ಮೇಜರ್ ದಿಸ್ ಹೆಂಗ್ ಮೇಜರ್ ಮಾಡ್ತೀರಪ್ಪ ಅಲ್ಲ ಈ ಲಾರಿ ರೋಡ್ ಮೇಲೆ ಬಂದಿದ್ದಿ ನೀವು ಇದ್ರ ಹೈಟ್ ಮೆಷರ್ ಮಾಡ್ಬೇಕು ಹೆಂಗ್ ಮಾಡ್ತೀರಿ ಯೂಸಿಂಗ್ ಅಲ್ಟ್ರಾಮೀಟರ್
ಹೆಂಗ್ ಮಾಡ್ತೀರಿ ಈಗ ಹೊಂಟಿದ ಲಾರಿನ ನಿಂದ್ರಿಸಿ ಇದನ್ನ ಟೇಪ್ ಹಿಡ್ಕೊಂಡು ನಿಂದಿರ್ತೀರನ? ಇಲ್ಲ ಇಲ್ಲ, ದಟ್ ಈಸ್ ನಾಟ್ ಪಾಸಿಬಲ್. ಈಗ ನಾ ಟೇಪ್ ಹಿಡ್ಕೊಂಡು ನಿಂತರ ಡೈರೆಕ್ಟ್ ಮೆಜರ್ಮೆಂಟ್ ಆತ. ಅದಕ್ಕೇನೈತಲ್ಲ ಇನ್ಡೈರೆಕ್ಟ್ ಮೆಜರ್ಮೆಂಟ್ ಅಂತಾರೆ. ಅಂದ್ರೆ ಇಲ್ಲಿ ನೋಡ್ರಿ, ಒಂದ್ ಕಡೆ ನಾನು ಲೇಸರ್ ಬೀಮ್ ಬಿಡ್ತೀನಿ, ಆಯ್ತಾ? ಈ ಲೇಸರ್ ಬೀಮ್ ಒಂದು ಹೈಟ್ ಇರತ್ತ ತಿಳ್ಕೊಳ್ಳಿ, ಇದೊಂದು ಹೈಟ್ ಇರತ್ತಪ್ಪ, ಒಂದು ಪೋಲ್ ಅದು ಎಷ್ಟು, ಒಂದು 100 feet, ಆಯ್ತಾ? ಈ ಲೇಸರ್ ಬೀಮ್ 100 feet ಇರ್ತೈತಿ. ಒಂದ್ ವೇಳೆ ಇದು ಲಾರಿ ಪಾಸ್ ಆದ್ಮೇಲೆ ಈ ಲೇಸರ್ ಬೀಮ್ ಟಚ್ ಆತಂದ್ರ ನಾವೇನ್ ತಿಳ್ಕೊತೀವಿ, ಎಸ್ ದಿಸ್ ವೆಹಿಕಲ್ ಈಸ್ 12 feet ಅಂತ ತಿಳ್ಕೊತೀವಿ. ತಿಳಿತ ತಿಳಿತಿಲ್ರಪ್ಪ? ಅದೇ ರೀತಿ ಇನ್ನೊಂದು ಲೇಸರ್ ಬೀಮ್ ನ ಕೆಳಗಡೆ ಇಟ್ಟಿರ್ತೀನಿ 5 feet ಅಂತ ತಿಳ್ಕೊಳಿ, 5 feet ಇದೊಂದ್ ಇರ್ತೈತಿ, ಆಯ್ತಾ? ಇಲ್ಲೊಂದ್ ಬಿಟ್ಟಿರ್ತೀನಿ ನಾನು ಲೇಸರ್ ಬೀಮ್, ಯಾವುದೋ ಒಂದು ವೆಹಿಕಲ್ ಅದು ಕಟ್ ಮಾಡ್ಕೊಂಡು ಹೋತಂದ್ರ ನಾವೇನ್ ತಿಳ್ಕೊತೀನಿ, 5 feet ಐತಿ ನನ್ನ ವೆಹಿಕಲ್ ಅಂತ ತಿಳ್ಕೊತೀನಿ, ಹೌದಿಲ್ಲ? ಈ ತರ ಮೆಜರ್ಮೆಂಟ್ ಏನಂತಾರ ಅಂದ್ರೆ ಇನ್ಡೈರೆಕ್ಟ್ ಮೆಜರ್ಮೆಂಟ್ ಅಂತಾರ. ಹೇಳಿದಲ್ಲ, ಡೈರೆಕ್ಟ್ ಮೆಜರ್ಮೆಂಟ್ ಅಂದ್ರೆ ಅಲ್ಲಿ ಹೋಗಿ ಟೇಪ್ ತಗೊಂಡು ಹೋಗಿ ಚೆಕ್ ಮಾಡೋದು, ಸ್ಕೇಲ್ ಇಟ್ಟು ಚೆಕ್ ಮಾಡೋದು, ದಟ್ ಈಸ್ ಡೈರೆಕ್ಟ್ ಮೆಜರ್ಮೆಂಟ್. ಇನ್ಡೈರೆಕ್ಟ್ ಮೆಜರ್ಮೆಂಟ್ ಅಂದ್ರೆ ಈ ತರ ಮೆಜರ್ಮೆಂಟ್ ಅಂತ. ಓಕೆ, ಇನ್ಡೈರೆಕ್ಟ್ ಮೆಜರ್ಮೆಂಟ್ ಇಸ್ ಆಲ್ಸೋ ನೋನ್ ಆಸ್ ಕ್ಯಾಲಿಬ್ರೇಷನ್ ಸಿಸ್ಟಮ್ ಮೆಥಡ್. ಇದು ಎಲ್ಲಿ ಯೂಸ್ ಮಾಡ್ತಾರಪ್ಪ ಅಂದ್ರೆ, ಎಲ್ಲಿ ಡೈರೆಕ್ಟ್ ಮೆಜರ್ಮೆಂಟ್ ಮಾಡಕ್ ಆಗಂಗಿಲ್ಲಲ್ಲ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಇನ್ಡೈರೆಕ್ಟ್ ಮೆಥಡ್ ಈಸ್ ಯೂಸ್ಡ್ ವೇರ್ ಡೈರೆಕ್ಟ್ ಮೆಜರ್ಮೆಂಟ್ ಈಸ್ ಇದರ್ ಇಂಪ್ರಾಕ್ಟಿಕಲ್ ಆರ್ ಇಂಪಾಸಿಬಲ್, ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಆಯ್ತಾ? ಇದರಲ್ಲಿ ನಾವು ಏನ್ ಮಾಡ್ತೀವಿ, ಇಟ್ ಯೂಸಸ್ ಮೆಜರಿಂಗ್ ಸಿಸ್ಟಮ್ ಕನ್ಸಿಸ್ಟ್ ಆಫ್ ಟ್ರಾನ್ಸ್ಡ್ಯೂಸರ್, ಸಿಗ್ನಲ್ ಪ್ರೊಸೆಸಿಂಗ್ ಡಿವೈಸಸ್ ಅಂಡ್ ಔಟ್ಪುಟ್ ಡಿವೈಸಸ್. ಆಯ್ತಾ? ತಿಳಿತಾ ಇದ್ದಲ್ರಪ್ಪ. ಈಗ ಇನ್ಡೈರೆಕ್ಟ್ ಒಳಗೆ ಟ್ರಾನ್ಸ್ಡ್ಯೂಸರ್ ಇರ್ತಾವ, ಡೈರೆಕ್ಟ್ ಒಳಗೆ ಟ್ರಾನ್ಸ್ಡ್ಯೂಸರ್ ಇರಂಗಿಲ್ಲ, ಹೌದಿಲ್ಲ? ಇಲ್ಲಿ ನೋಡ್ರಿ, ಪ್ರೀವಿಯಸ್ ಸ್ಲೈಡ್ ನಾವು ನೋಡಿದಾಗ ಡೈರೆಕ್ಟ್ ಒಳಗೆ ಎಲ್ಲೈತಿ. ಈಗ ನಾನು ಲೆಂಗ್ ಚೆಕ್ ಮಾಡ್ಬೇಕು, ಇಲ್ಲಿ ಏನ್ ಕನ್ವರ್ಟ್ ಮಾಡತ್ತೀನಿ, ನಾನು ಡೈರೆಕ್ಟ್ ಸ್ಕೇಲ್ ಚೆಕ್ ಮಾಡಕತ್ತೀನಿ ಇಲ್ಲ. ಆದ್ರೆ ಇಲ್ಲಿ ನೋಡ, ಈ ಸ್ಲೈಡ್ ನೋಡ್ರಿ, ಹೈಟ್ ಮೆಜರ್ ಮಾಡೋಕೆ ನಾ ಫಸ್ಟ್ ಏನ್ ಮಾಡ್ತೀನಿ, ಒಂದು ಲೇಸರ್ ಬೀಮ್ ತಗೋತೀನಿ. ಆಯ್ತಾ? ಲೇಸರ್ ಬೀಮ್ ಇಲ್ಲಿ ಟ್ರಾನ್ಸ್ಮಿಟ್ ಮಾಡ್ತಾ ಇದ್ದೀನಿ ನೋಡ್ರಿ, ಇಲ್ಲಿ ಟ್ರಾನ್ಸ್ಮಿಟ್ ಮಾಡ್ತಾ ಇದ್ದೀನಿ, ಇಲ್ಲಿ ರಿಸೀವ್ ಮಾಡ್ತಾ ಇದ್ದೀನಿ ನಾನು. ಆಯ್ತಾ? ಆಯ್ತಾ? ಈಗ ಇಲ್ಲಿ ವೆಹಿಕಲ್ ಪಾಸ್ ಆತಂದ್ರೆ ಕಟ್ ಆಗ್ತಿತ್ತು ಬೀಮ್, ಹೌದಿಲ್ಲ? ದಿಸ್ ಇಸ್ ಕಾಲ್ಡ್ ಬೀಮ್, ದಿಸ್ ಇಸ್ ಕಾಲ್ಡ್ ಲೇಸರ್ ಬೀಮ್. ಇದು ಲೇಸರ್ ಬೀಮ್ ಕಟ್ ಆದ ತಕ್ಷಣ ನಾ ಏನ್ ತಿಳ್ಕೊತೀನಿ, ಹಾ ಇಲ್ಲಿ ಬೀಮ್ ಕಟ್ ಆತಂದ್ರ ಇಲ್ಲಿ ಹೈಟ್ ನಂದು 12 feet ಅಂತ ತಿಳ್ಕೊತೀನಿ ನಾನು. ಕರೆಕ್ಟ್? ಆ ಸಿಗ್ನಲ್ ಬರ್ಲಾರ್ದನ್ನ ಕನ್ವರ್ಟ್ ಮಾಡ್ಕೊಂಡೆ, ಹೌದಿಲ್ಲ? ಅಲ್ಲಿನ ಟ್ರಾನ್ಸ್ಡ್ಯೂಸರ್ ಯೂಸ್ ಮಾಡಿದೆ. ಆಮೇಲೆ ಬಂದಿದ್ದ ಸಿಗ್ನಲ್ ನಾನು ಸ್ವಲ್ಪ ಫಿಲ್ಟರ್ ಮಾಡಿ ಅವೆಲ್ಲ ಮಾಡಿದ ಮೇಲೆ ನಾನು ಔಟ್ಪುಟ್ ಡಿವೈಸ್ ಅನ್ನು ತೋರಿಸ್ತೇನೆ. ಈಗ ನನಗೆ ಈ ವೆಹಿಕಲ್ 5 feet ಅನ್ನ ಎಲ್ಲಿ ಇಲ್ಲಿ ಒಂದು ಡಿಸ್ಪ್ಲೇ ಇಡ್ತೀನಿ ಅಂತ ತಿಳ್ಕೊರಿ, ಏನೋ ಡಿಸ್ಪ್ಲೇ ಇಡ್ತೀನಿ ನಾನು, ಹೇಳ್ತೀನಿ ದಿಸ್ ವೆಹಿಕಲ್ ಈಸ್ 12 feet ಅಂತ ಇಲ್ಲಿ ಬರಿತೀನಿ ನಾನು. ತಿಳಿತಾ? ಇಲ್ಲಿ ಡಿಸ್ಪ್ಲೇ ಡಿವೈಸಸ್ ಯೂಸ್ ಮಾಡ್ತೀನಿ. ಆಯ್ತಾ? ಆಮೇಲೆ ಇವು ಇರ್ತಾವಲ್ಲ ಈ ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಇದಾವಲ್ಲ, ಇವು ಭಾಳ ಅಕ್ಯುರೇಟ್ ಇರ್ತಾವ, ಆಮೇಲೆ ಭಾಳ ಸೆನ್ಸಿಟಿವ್ ಇರ್ತಾವ, ಆಮೇಲೆ ಇದನ್ನ ಭಾಳ ಯೂಸ್ ಮಾಡ್ತಾರೆ, ಇಟ್ ಈಸ್ ಆಫನ್ ಯೂಸ್ಡ್. ತಿಳಿತಾ? ದಟ್ ಈಸ್ ಕಾಲ್ಡ್ ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್. ಐ ರಿಪೀಟ್, ಓಕೆ, ಐ ರಿಪೀಟ್ ಒನ್ಸ್ ಅಗೇನ್, ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಅಂದ್ರೆ ವೇರ್ ಡೈರೆಕ್ಟ್ ಮೆಜರ್ಮೆಂಟ್ ಈಸ್ ನಾಟ್ ಪಾಸಿಬಲ್, ದೇರ್ ವಿ ಯೂಸ್ ಇನ್ಡೈರೆಕ್ಟ್ ಮೆಥಡ್ಸ್. ಓಕೆ, ಅಂಡ್ ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಯೂಸಸ್ ಟ್ರಾನ್ಸ್ಡ್ಯೂಸರ್, ಸಿಗ್ನಲ್ ಪ್ರೊಸೆಸಿಂಗ್ ಡಿವೈಸಸ್ ಅಂಡ್ ಔಟ್ಪುಟ್ ಡಿವೈಸಸ್. ದೀಸ್ ಡಿವೈಸಸ್ ಆರ್ ವೆರಿ ಅಕ್ಯುರೇಟ್. ದೀಸ್ ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಇದೆಯಲ್ಲ, ದಿಸ್ ಈಸ್ ವೆರಿ ಅಕ್ಯುರೇಟ್ ಅಂಡ್ ಇಟ್ ಈಸ್ ಮೋರ್ ಸೆನ್ಸಿಟಿವ್ ಕಂಪೇರ್ ಟು ಇನ್ಡೈರೆಕ್ಟ್ ಮೆಥಡ್. ಆಮೇಲೆ ಇದು ಭಾಳ ಯೂಸ್ ಮಾಡ್ತಾರೆ, ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಇದೆಯಲ್ಲ, ಇದನ್ನ ಭಾಳ ಯೂಸ್ ಮಾಡ್ತಾರೆ. ಓಕೆ, ವೇರ್ ಆಸ್ ಡೈರೆಕ್ಟ್ ಮೆಥಡ್ ಈಸ್ ರೇರ್ಲಿ ಯೂಸ್ಡ್. ಇಲ್ಲಿ ನೋಡ್ರಿ ಎಲ್ಲಿದೆ ಅದು, ಇಟ್ ಈಸ್ ರೇರ್ಲಿ ಯೂಸ್ಡ್, ಕಡಿಮೆ ಯೂಸ್ ಮಾಡ್ತಾರೆ. ಇಟ್ ಈಸ್ ಆಫನ್ಲಿ ಯೂಸ್ಡ್, ಭಾಳ ಹೆಚ್ಚಿಗೆ ಯೂಸ್ ಮಾಡ್ತಾರೆ. ಆಯ್ತಾ? ಡೈರೆಕ್ಟ್ ಇನ್ಅಕ್ಯುರೇಟ್, ಇದು ಅಕ್ಯುರೇಟ್, ಅದು ಲೆಸ್ ಸೆನ್ಸಿಟಿವ್, ಇಟ್ ಈಸ್ ಮೋರ್ ಸೆನ್ಸಿಟಿವ್, ಹೌದಿಲ್ಲ? ಎಲ್ಲಿ ಡೈರೆಕ್ಟ್ ಮೆಥಡ್ ಪಾಸಿಬಲ್ ಇಲ್ಲ ಅಲ್ಲಿ ಇನ್ಡೈರೆಕ್ಟ್ ಯೂಸ್ ಮಾಡ್ತಾರೆ. ಆಯ್ತಾ? ತಿಳಿತಿಲ್ರಪ್ಪ. ಓಕೆ, ಈಗ ಇನ್ನೊಂದು ಎಕ್ಸಾಂಪಲ್ ಇಲ್ಲಿ ಬರ್ತೀನಿ ನೋಡ್ರಿ. ಸೋಲಾರ್ ಪ್ಯಾನಲ್ ಅಂತ ಐತಿ, ಕಾಣಿಸ್ತಾ ಇದೆ, ರೌಂಡ್ ಹಾಕಿದೆ ನೋಡ್ರಿ, ಈಗ ರೌಂಡ್ ಹಾಕಿದ್ದೆ. ಈಗ ನನಗೆ ನಾನು ಎಷ್ಟು ಟೆಂಪರೇಚರ್ ಅಂತ ಚೆಕ್ ಮಾಡ್ಬೇಕು, ಅವ್ರು ಎಷ್ಟು ವೋಲ್ಟೇಜ್ ಐತೆ ಅಂತ ಚೆಕ್ ಮಾಡ್ಬೇಕು ಸೋಲಾರ್ನ. ನಾ ಡೈರೆಕ್ಟ್ ಚೆಕ್ ಮಾಡಕ್ ಆಗಿಲ್ಲ, ನಾ ಏನ್ ಮಾಡ್ತೀನಿ, ಅದನ್ನ ಫಸ್ಟ್ ಸೋಲಾರ್ ಪ್ಯಾನಲ್ ಇಟ್ಟು ಅದನ್ನ ಕನ್ವರ್ಟ್ ಮಾಡಿ ಆಮೇಲೆ ಯೂಸ್ ಮಾಡ್ತೀನಿ. ತಿಳಿತಲ್ಲ, ದಿಸ್ ಈಸ್ ಎಕ್ಸಾಂಪಲ್ ಆಫ್ ಇನ್ಡೈರೆಕ್ಟ್ ಮೆಥಡ್. ಇವೆರಡು ಕಂಪ್ಯಾರಿಸನ್ ಏನಿದೆಯಲ್ಲ, ಡೈರೆಕ್ಟ್ ಮತ್ತು ಇನ್ಡೈರೆಕ್ಟ್, 5 marks ಕೇಳ್ತಾರೆ. ಇದನ್ನಿಷ್ಟು ಬರೀಬೇಕು, ಸಿಂಪಲ್ ಆಯಿಲ್ ಪಾಯಿಂಟ್ಸ್. ಓಕೆ, ಈಗ ಏನಾರ ಡೌಟ್ಸ್ ಇದ್ರೆ ಕೇಳ್ರಿ. ನೆಸೆಸಿಟಿ ಆಫ್ ಮೆಜರ್ಮೆಂಟ್ ಮತ್ತು ಡೈರೆಕ್ಟ್ ಮತ್ತು ಇನ್ಡೈರೆಕ್ಟ್ ಮೆಥಡ್ ಆಫ್ ಮೆಜರ್ಮೆಂಟ್ ಏನಾರ ಡೌಟ್ಸ್ ಇದ್ರೆ ಕೇಳ್ರಿ.
डाउट है सचिन दर्शन मंजू पाटील सैफ सुदीप वसंत अंबिके यार पैदा अरुण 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 नहीं चेंज मो आम चॉकलेट बॉय सचिन नी चॉकलेट बॉय तगी पाया चॉकलेट नहीं तगी चेंज मे सर हाँ इन सल रिपीट मेना इन तेल रिपीट रिपीट इनडायरेक्ट ओके नेसेसिटी ऑफ मेजरमेंट डायरेक्ट मेजरमेंट इन डाउट ऑल ऑफ यू ಆಮೇಲೆ ಇಂಡೈರೆಕ್ಟ್ ಇಂಡೈರೆಕ್ಟ್ ಏನ್ ಗೊತ್ತೇನ ಸಿಂಪಲ್ ನೋಡಪ್ಪ ಎಲ್ಲಿ ಡೈರೆಕ್ಟ್ ಮೆಥಡ್ ಇಲ್ಲಿಂದ ಮೇಜರ್ ಮಾಡಕ್ ಆಗಂಗಿಲ್ಲ ಅಲ್ಲಿ ಇಂಡೈರೆಕ್ಟ್ ಮೆಥಡ್ ಯೂಸ್ ಮಾಡ್ತೀವಿ ಆಯ್ತಾ ನಂಬರ್ ಒನ್ ನಂಬರ್ ಟೂ ಇಂಡೈರೆಕ್ಟ್ ಒಳಗ ನಾವು ಟ್ರಾನ್ಸ್ಡ್ಯೂಸರ್ ಯೂಸ್ ಮಾಡ್ತೀವಿ ಇಲ್ಲಿ ನೋಡ್ರಿ ಟ್ರಾನ್ಸ್ಡ್ಯೂಸರ್ ಐತಲ್ಲ ಟ್ರಾನ್ಸ್ಡ್ಯೂಸರ್ ಯೂಸ್ ಮಾಡ್ತೀವಿ ಸಿಗ್ನಲ್ ಪ್ರೊಸೆಸಿಂಗ್ ಡಿವೈಸ್ ಯೂಸ್ ಮಾಡ್ತೀವಿ ಔಟ್ಪುಟ್ ಡಿವೈಸ್ ಯೂಸ್ ಮಾಡ್ತೀವಿ ಆಯ್ತಾ ಆಮೇಲೆ ಇವು ಇಂಡೈರೆಕ್ಟ್ ಮೆಥಡ್ ಇದಾವಲ್ಲ ಇವು ಬಹಳ ಅಕ್ಯುರೇಟ್ ಡೈರೆಕ್ಟ್ ಮೆಥಡ್ ಕಂಪೇರ್ ಮಾಡಿದ್ರ ಆಮೇಲೆ ಬಹಳ ಸೆನ್ಸಿಟಿವ್ ಸೆನ್ಸಿಟಿವ್ ಅಂದ್ರೆ ಸ್ವಲ್ಪ ಏನಾದ್ರು ಚೇಂಜ್ ಆದ್ರೂ ಹೇಳ್ತಾ ಇವೆಲ್ಲ ಆಯ್ತಾ ಆಮೇಲೆ ಇದನ್ನ ಬಹಳ ಯೂಸ್ ಮಾಡ್ತಾರೆ ಇಟ್ ಈಸ್ ಮೋರ್ ಯೂಸ್ಡ್ ಕಂಪೇರ್ ಟು ಡೈರೆಕ್ಟ್ ಮೆಥಡ್ ತಿಳಿತಾ ಎಕ್ಸಾಂಪಲ್ ನಾ ಏನ್ ತಗೊಂಡೆ ಇನ್ ದಿಸ್ ಎಕ್ಸಾಂಪಲ್ ವೆಹಿಕಲ್ ಈಸ್ ಮೂವಿಂಗ್ ಆನ್ ದ ರೋಡ್ ವಿಚ್ ಈಸ್ ಆಫ್ 12 ಫೀಟ್ ಇನ್ನ ಆನ್ ಒನ್ ಸೈಡ್ ಐ ಹ್ಯಾವ್ ಟ್ರಾನ್ಸ್ಮಿಟರ್ ಆನ್ ಅದರ್ ಸೈಡ್ ಐ ಹ್ಯಾವ್ ರಿಸೀವರ್ ಒಂದ್ ಕಡೆ ಟ್ರಾನ್ಸ್ಮಿಟರ್ ಐತಿ ಇನ್ನೊಂದ್ ಕಡೆ ರಿಸೀವರ್ ಐತಿ ಇದು ವೆಹಿಕಲ್ ಪಾಸ್ ಆದ ತಕ್ಷಣ ಇದು ಬೀಮ್ ಕಟ್ ಆಗ್ತೈತಿ ಬೀಮ್ ಕಟ್ ಆದ ತಕ್ಷಣ ಇಲ್ಲಿ ಸೈರನ್ ಆಗ್ತೈತಿ ಕಾಣಿಸ್ತಾ ಇದೆ ಇಲ್ಲಿ ಅಂದ್ರೆ ಇದು 12 ಫೀಟ್ ದಾಟ್ ಹೋತ ದಾಟ್ ಹೋತ ನಂದು ಎಕ್ಸಾಂಪಲ್ ಅಷ್ಟೇ ತಿಳಿತಲ್ಲ ತಿಳಿತಿಲ್ರಪ್ಪ ಸರ್ ಮತ್ ಈಗ ಮತ್ತೆ ಈಗ ಮತ್ತೆ ಏನೋ ಡೌಟ್ ಐತೆ ಒಂದ್ ನೆನ್ಪಿಟ್ಕೋಬೇಕಂದ್ರೆ ನೀವು ಡೈರೆಕ್ಟ್ ಒಳಗ ಟ್ರಾನ್ಸ್ಡ್ಯೂಸರ್ ಯೂಸ್ ಮಾಡಂಗಿಲ್ಲ ಇಲ್ಲ ಟ್ರಾನ್ಸ್ಡ್ಯೂಸರ್ ಮತ್ತೆ ಸಿಗ್ನಲ್ ಪ್ರೊಸೆಸಿಂಗ್ ಡಿವೈಸ್ ಮತ್ತೆ ಔಟ್ಪುಟ್ ಡಿವೈಸ್ ಯೂಸ್ ಮಾಡ್ತಾರೆ ಅದರೊಳಗೆ ಯೂಸ್ ಮಾಡಂಗಿಲ್ಲ ಓಕೆ ಓಕೆ ಏನ ಈಗೇನ ಡೌಟ್ ಐತೆ ಏನ್ರಪ್ಪ ಇಲ್ಲ ನೋ ಸರ್ ನೋ ಡೌಟ್ ಓಕೆ ಎಲ್ಲರೂ ಕ್ಯಾಮರಾ ಆನ್ ಮಾಡ್ರಿ ಸ್ವಲ್ಪ ಎವ್ರಿವನ್ ಟರ್ನ್ ಆನ್ ಯುವರ್ ಕ್ಯಾಮರಾಸ್ ಸೇಫ್ ಅದಾನ ಮತ್ತೆ ಸುದೀಪ್ ಕ್ಯಾಮರಾ ಆನ್ ಮಾಡು ಎಲ್ಲದಿ ಮಾರ್ಕೆಟ್ ಒಳಗದಿ ಮನೆಯಾಗದಿ ಮತ್ತೆ ಮಂಜು ಪಾಟೀಲ್ ಮಾರ್ಕೆಟ್ ಒಳಗಿದೆ ಏ ನೀ ಕ್ಲಾಸ್ ಟೈಮಿಂಗ್ ಮಾರ್ಕೆಟ್ ಒಳಗೆ ಇರಂಗಿಲ್ಲ ಆಯ್ತು ಸರ್ ಇವತ್ತು ಬ್ಯಾಂಗ್ಳೂರ್ ಕೆಲ್ಸಕ್ಕೆ ಸರ್ ಬಂದಿದ್ದೆ ಸರ್ ಅಂದ್ರೆ ಪಾಠ ಬೋದ್ರಿ ನಂಗಂದ್ರೆ ಆಯ್ತು ಸರ್ ಆಯ್ತು ತಗೋಪ್ಪ ಆಯ್ತು ಓಕೆ ಟರ್ನ್ ಆಫ್ ಯುವರ್ ಕ್ಯಾಮರಾಸ್ ಓಕೆ ಈಗ ನಾ ಇದು ಏನಿದೆಯಲ್ಲ ಇದು ವಿಡಿಯೋ ರೆಕಾರ್ಡ್ ಮಾಡಿ ನಾನು ಕಳಿಸ್ತೀನಿ ನಿಮ್ಗೆ ಓಕೆ ಫಾರ್ ಟುಡೇ ಸೆಷನ್ ದಿಸ್ ಮಚ್ ಈಸ್ ಸಫಿಶಿಯಂಟ್ ಟುಮಾರೋ ವಿಲ್ ಡಿಸ್ಕಸ್ ನೆಕ್ಸ್ಟ್ ಟಾಪಿಕ್ ಏನಿದೆಯಲ್ಲ ಅದನ್ನು ಡಿಸ್ಕಸ್ ಮಾಡ್ತೀನಿ ಆಮೇಲೆ ಇದಕ್ಕೆ ಏನು ಅಸೈನ್ಮೆಂಟ್ ಬರೀಬೇಕು ನಾನು ಗ್ರೂಪಲ್ಲಿ ಹಾಕ್ತೀನಿ ನಿಮ್ಗೆ ಅದನ್ನು ಫಾಲೋ ಮಾಡಿರಿ 6 ಗಂಟೆ ಒಳಗೆ ಸಬ್ಮಿಟ್ ಅದನ್ನು ಮಾಡ್ಬೇಕು ನೀವು ಮತ್ತೆ ಯಾವತ್ತು ಮಾಡ್ತೀರಿ ನಾಳೆ ನಾ ಹೇಳ್ತೀನಿ ತೋರಿ ನಿಮ್ ಟೈಮಿಂಗ್ ಹೇಳ್ತೀನಿ ಅದ್ರೊಳಗೆ ಅಂತ ಫೈನ್ ಈಗ ನೆಕ್ಸ್ಟ್ ವಸಂತ್ ಸರ್ ಕಂಟಿನ್ಯೂ ಮಾಡ್ತಾರಾ ಹಾ ವಸಂತ್ ಸರ್ ಲಿಂಕಿಗೆ ಜಾಯ್ನ್ ಆಗ್ರಿ ನೀವು ವಸಂತ್ ಸರ್ ಲಿಂಕಿಗೆ ಜಾಯ್ನ್ ಆಗ್ರಿ ಮತ್ತೆ ಮನೆಗೆ ಹೋಗಿ ಹೋಗ್ಬೇಡ್ರಿ ಇಮಿಡಿಯೇಟ್ ಅವರ ಜಾಯ್ನ್ ಕ್ಲಾಸ್ನ ಈಗ ಎಂಡ್ ಮಾಡ್ತಾ ಇದ್ದೀನಿ ನೀವು ಜಾಯ್ನ್ ಆದ್ರೆ ನಿಮ್ಗೆ ಬೇಗ ಬಿಡ್ತಾರ ಫೈನ್ ಓಕೆ ನಾ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೀನಿ ವಸಂತ್ ಸರ್ ಲಿಂಕಿಗೆ ಜಾಯ್ನ್ ಆಗ್ರಿ ಥ್ಯಾಂಕ್ ಯು ಓಕೆ ಸರ್